Hello, dear students. I am Dr. Mahesh Nagas. In this class, we are discussing Lajwanti, the story Lajwanti, and this is class 2. And this is the continuation of class 1 of the prose Lajwanti. Dear students, in the last class, we learnt about the writer of this story, Lajwanti, R.S. Bedi. We also knew about the protagonists of this story, namely Sundarlal and Lajwanti. Of course, there are many other characters in the story. Formation and functions of rehabilitation of Hearts Committee. Yes. Why this rehabilitation of Hearts Committee was formed and what were the functions of this committee, we also looked in the last class. Lajwanti's description, okay, so her skin texture, her vitality and all those things. And Sundarlal's thoughts about Lajo, since his meeting her in the marriage till he gets her married and his thrashings and her laugh, all these things we discussed in the last class in this story. What are the learning objectives of this class or video? Right, dear students, the first objective is to make you understand the condition of women in India at the time of partition, okay, how women were, how they had to go through different stages of trials and tribulations, okay, and to make you know different mentalities of the people, especially men in accepting their women, the women is who were abducted and returned to their homes or places. Okay, andre abduct andre kidnap agirthakanta aparana kolagagirthakanta mahileyaru avaru vapas banda nantara avaranna swikarisodralli purusharigitta vivida aalochanegalu athava avara manasthitigalu idra bagginu saha you will learn in this class. And of course, to enable you comprehend the content of this section of the story, okay, ee class 2 section alli en maartidivi story adu neevu artha nimmana artha maadsuvanta prayatna ee video dalli aagutte vidyarthigale. Right, we had stopped in the last class where Sundarlal was thinking of his meet with Lajwanti in that marriage, okay, and how she used to sing before marriage about the city boys and their boots, and how she forgot about those boots and even her slender waist as soon as she overheard the words of Sundarlal, which were almost in praise of Lajwanti and her sister. Right, so now Sundarlal continues his thinking about Lajwanti. Okay, Sundarlal tanna aalochane Lajwanti bagge iddanta tanna hendatiya bagge iddanta aalochane na munduvarustha idane. Right, he would really rehabilitate her in his heart if he gets another chance. Look at this, he would really rehabilitate, he would give her a place where, not at home, not in his hut or house or place, but in his heart, he would rehabilitate her in his heart. Avalu innond sari bandre vapas bandre sikre tanige avalana hrudayadalli ittkoltini hrudayadalli pratishthapistini anno arthadalli heltane. So then what was his reactions before this ಅಂತ ನೋಡೋದಾದ್ರೆ ನಾವು ಇದಕ್ಕಿಂತ ಮುಂಚೆ ಹೇಗೆ ನೋಡ್ಕೊಳ್ತಿದ್ದ ಹಾಗಾದ್ರೆ ಎಲ್ಲಿ ಇಟ್ಕೊಂಡಿದ್ದ ಅವಳನ್ನ ಮನಸ್ಸಲ್ಲಿ ಇಟ್ಕೊಂಡಿರಲಿಲ್ಲ ಹೃದಯದಲ್ಲಿ ಇಟ್ಕೊಂಡಿರಲಿಲ್ಲ ಅಂತ ನೋಡೋದಾದ್ರೆ ವಿದ್ಯಾರ್ಥಿಗಳೇ ಎಸ್ ವಿ ಲರ್ನ್ಡ್ ಇನ್ ದ ಲಾಸ್ಟ್ ಕ್ಲಾಸ್ ದಟ್ ಹಿ ವುಡ್ ಫೈಂಡ್ ಫಾಲ್ಟ್ ವಿತ್ ವಾಟ್ ಎವರ್ ಶಿ ಡಿಡ್ ಓಕೆ ಹಿ ಫೌಂಡ್ ಫಾಲ್ಟ್ ವಿತ್
ಹರ್ ಕುಕಿಂಗ್ ವಿತ್ ಹರ್ ಸರ್ವಿಂಗ್ ಫುಡ್ ಅಂಡ್ ಎವ್ರಿಥಿಂಗ್ ಶಿ ಡಿಡ್. ಅವಳು ಏನೇ ಮಾಡಿದ್ರು ಸಹ ಅದರಲ್ಲಿ ತಪ್ಪನ್ನ ಕಂಡು ಹಿಡಿತಾ ಇದ್ದ ಅನ್ನೋದನ್ನ ನಾವು ಕಳೆದ ತರಗತಿಯಲ್ಲಿ ನೋಡಿದ್ವಿ. ಓಕೆ, ಸೊ ಅವಳಿಗೆ ಚೆನ್ನಾಗಿ ಹೊಡಿತಾನು ಇದ್ದ ಅನ್ನೋದನ್ನು ಸಹ ನಾವು ಕಳೆದ ತರಗತಿಯಲ್ಲಿ ನೋಡಿದ್ವಿ. ಬಟ್ ನೌ ಹಿ ಥಿಂಕ್ಸ್, ಓಕೆ, ಹಿ ಫೀಲ್ಸ್ ಅಶೆಮ್ಡ್ ಆಫ್ ಹಿಮ್ಸೆಲ್ಫ್ ಅಬೌಟ್ ಹಿಸ್ ಇಲ್ ಟ್ರೀಟ್ಮೆಂಟ್ ಟು ಹಿಸ್ ವೈಫ್. ತನ್ನ ಹೆಂಡತಿ ಜೊತೆ ಅಷ್ಟೊಂದು ಕೆಟ್ಟದಾಗಿ ನಾನು ವರ್ತಿಸಬಾರ್ದಾಗಿತ್ತು ಅಂತ ಈಗ ಅನಿಸ್ತಾ ಇದೆ. ದಟ್ ಇಸ್ ವೈ ಇಫ್ ಹಿ ಗೆಟ್ಸ್ ಅವರ್ ಬ್ಯಾಕ್ ಡೆಫಿನೆಟ್ಲಿ ಹಿ ವುಡ್ ರಿಹ್ಯಾಬಿಲಿಟೇಟ್ ಹರ್ ಇಟ್ ಈಸ್ ಹಾರ್ಟ್. ಅದಕ್ಕೋಸ್ಕರ ನಾನು ಹೃದಯದಲ್ಲಿ ಇಟ್ಕೊಂಡು ನೋಡ್ಕೊಳ್ತೀನಿ ಅವಳನ್ನ, ಅವಳು ಮತ್ತೆ ಸಿಕ್ಕ್ರೆ ಅಂತ ಹೇಳ್ತಾಳೆ. ದೆನ್ ವೆರಿ ಶಿ ನೌ ಎಲ್ಲಿದ್ದಾಳೆ? ಯಸ್, ವಿ ನೋ ದಟ್ ಶಿ ಈಸ್ ಒನ್ ಆಫ್ ದ ವಿಮೆನ್ ಹೂ ವರ್ ಅಬ್ಡಕ್ಟೆಡ್ ಬೈ ದ ಹೂಲಿಗನ್ಸ್, ಓಕೆ, ಬೈ ದ ಪೀಪಲ್ ಹೂ ಬಿಲಾಂಗ್ ಟು ಅನದರ್ ರಿಲಿಜನ್. ಎಸ್, ನಾಟ್ ಓನ್ಲಿ ರಿಹ್ಯಾಬಿಲಿಟೇಟಿಂಗ್ ಹರ್ ಇನ್ ಇಸ್ ಹಾರ್ಟ್, ತನ್ನ ಹೆಂಡತಿಯನ್ನು ತಾನು ಹೃದಯದಲ್ಲಿ ಇಟ್ಕೊಳ್ಳೋದು ಮಾತ್ರ ಅಲ್ಲ, ಹಿ ವುಡ್ ಸೆಟ್ ಅನ್ ಎಕ್ಸಾಂಪಲ್ ಟು ದ ಪೀಪಲ್ ಅಂಡ್ ಟೆಲ್ ದೆಮ್ ದೀಸ್ ವುಮೆನ್ ಆರ್ ನಾಟ್ ಟು ಬ್ಲೇಮ್. ಲುಕ್ ಅಟ್ ದೀಸ್, ಹಿ ವುಡ್ ಸೆಟ್ ಹಿಮ್ಸೆಲ್ಫ್ ಆಸ್ ಎಕ್ಸಾಂಪಲ್ ಟು ಅದರ್ ಪೀಪಲ್, ಎಸ್ಪೆಷಲಿ ಅದರ್ ಮೆನ್. ಓಕೆ, ಅಂದರೆ ಬೇರೆ ಪುರುಷರಿಗೆ, ಬೇರೆ ವ್ಯಕ್ತಿಗಳಿಗೆ ತಾನೊಂದು ಎಕ್ಸಾಂಪಲ್ ಆಗಿ, ಒಬ್ಬ ಮಾದರಿಯಾಗಿ, ಒಬ್ಬ ಮಾಡೆಲ್ ಆಗಿ ಇರಬೇಕು ಅನ್ನೋದನ್ನು. ಅಂದರೆ ನೋಡಿ, ನಾನು ನನ್ನ ಹೆಂಡತಿಯನ್ನು ಸ್ವೀಕರಿಸಿದ್ದೀನಿ, ಅಥವಾ ನನ್ನ ತನ್ನ ಹೆಂಡತಿಯನ್ನು ನಾನು ಹೇಗೆ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀನಿ, ನೀವು ಸಹ ಹಾಗೆ ಮಾಡ್ರಿ ಅಂತ ಅನ್ನೋ ರೀತಿಯಿಂದ. ಸೊ ಬೇರೆ ಜನರು ನೋಡಿದ್ರೆ, ಓಕೆ, ಲುಕ್ ಅಟ್ ಸುಂದರ್ಲಾಲ್, ಓಕೆ, ಸೊ ಎವ್ರಿ ಒನ್ ಶುಡ್ ಬಿ ಲೈಕ್ ಹಿಮ್ ಅನ್ನೋ ರೀತಿಯಲ್ಲಿ ಇರಬೇಕು ಅನ್ನೋ ಥರ ನಾನು ಇರಬೇಕು ಅಂತ ಹಿ ಥಿಂಕ್ಸ್. ಅಂಡ್ ಈವನ್ ಹಿ ವುಡ್ ಟೆಲ್ ದೋಸ್ ಪೀಪಲ್, ಓಕೆ, ದೀಸ್ ವುಮೆನ್ ಆರ್ ನಾಟ್ ಟು ಬ್ಲೇಮ್, ಓಕೆ, ನಾಟ್ ಟು ಬ್ಲೇಮ್. ಹಿ ವಿಲ್ ಟೆಲ್ ಅದರ್ ಪೀಪಲ್ ನಾಟ್ ಟು ಬ್ಲೇಮ್ ದೀಸ್ ವುಮೆನ್, ಬಿಕಾಸ್ ದೆರ್ ಈಸ್ ನೋ ಫಾಲ್ಟ್ ಆಫ್ ದೀಸ್ ವುಮೆನ್ ಬೀಂಗ್ ಅಬ್ಡಕ್ಟೆಡ್. ಓಕೆ, ಯಾಕಂದ್ರೆ ಅಪಹರಣಕ್ಕೊಳಗಾಗಿರೋದ್ರಲ್ಲಿ ಇವತ್ತು ಯಾವುದೇ ತಪ್ಪು ಇಲ್ಲ. ಓಕೆ, ಬಿಕಾಸ್ ದೀಸ್ ವಿಮೆನ್ ವರ್ ವಿಕ್ಟಿಮೈಸ್ಡ್ ಬೈ ದ ಲೆಕ್ಚರಸ್ ಹುಲಿಗನ್ಸ್, ಲಸ್ಟ್ಫುಲ್ ರಫಿಯನ್ಸ್, ಲಸ್ಟ್ಫುಲ್ ಪೀಪಲ್. ಅಂದ್ರೆ ಏನು, ಕಾಮ ಪೀಪಾಸುಗಳು ಅಂತ ನಾವು ಕನ್ನಡದಲ್ಲಿ ಕರಿತೀವಲ್ಲ, ಓಕೆ, ಕಾಮಾಂಧರು ಅಂತ ಕರಿತೀವಲ್ಲ, ಅಂಥ ವ್ಯಕ್ತಿಗಳಿಂದ ಅಪಹರಣಕ್ಕೊಳಕ್ಕಾಗಿ ಅವರು ನೋವನ್ನು ಅನುಭವಿಸಿರ್ತಕ್ಕಂಥ ಮಹಿಳೆಯರು. ಹಾಗಾಗಿ ಅವ್ರ ತಪ್ಪೇನೂ ಇಲ್ಲ. ಓಕೆ, ಸೊ ದೇ ದೆಮ್ಸೆಲ್ಸ್ ಡಿಡ್ ನಾಟ್ ಗೋ ಅವೇ ಫ್ರಮ್ ದೇರ್ ಪ್ಲೇಸಸ್, ಗೋ ಅವೇ, ದೇ ವೆಂಟ್ ಅವೇ ಫ್ರಮ್ ದೇರ್ ಹೋಮ್ಸ್. ಓಕೆ, ತಮ್ಮ ಮನೆಗಳಿಂದ ತಾವು ಬೇಕು ಅಂತ ಹೋಗಿದ್ದಲ್ಲ ಅದು. ಸೊ ಹಾಗಾಗಿ, ಓಕೆ, ಸೊ ವಿಮೆನ್ ಆರ್ ಹಿಯರ್ ಅಟ್ ನೋ ಫಾಲ್ಟ್. ಅಂಡ್ ಈವನ್ ಸುಂದರ್ಲಾಲ್ ವುಡ್ ಸೇ ಅಂತೆ, ಓಕೆ, ದೇ ಶುಡ್ ನಾಟ್ ಬಿ ಬ್ಲೇಮ್ಡ್ ಫಾರ್ ದೇರ್ ಅಬ್ಡಕ್ಷನ್ ಅನ್ನೋ ಅರ್ಥದಲ್ಲಿ. ರೈಟ್, ಅಂಡ್ ಎ ಸೊಸೈಟಿ ವಿಚ್ ರೆಫ್ಯೂಸಸ್ ಟು ಅಕ್ಸೆಪ್ಟ್ ದೀಸ್ ವುಮೆನ್ ಇಸ್ ನಾಟ್ ಬಿಯಾಂಡ್ ರಿಡೆಂಪ್ಷನ್ ಅಂಡ್ ಡಿಸರ್ವ್ಸ್ ಟು ಬಿ ಲಿಕ್ವಿಡೇಟೆಡ್. ಓಕೆ, ಎಸ್, ಇಫ್ ಎ ಸೊಸೈಟಿ ಡಸ್ ನಾಟ್ ಅಕ್ಸೆಪ್ಟ್ ದೀಸ್ ವುಮೆನ್, ಇಫ್ ಎ ಸೊಸೈಟಿ ರೆಫ್ಯೂಸಸ್ ದೆಮ್ ಟು ಅಕ್ಸೆಪ್ಟ್ ಆಸ್ ದೇರ್ ಓಕೆ ಓನ್, ಅಂಡ್ ಸಚ್ ಸೊಸೈಟಿ ಈಸ್ ರಾಟ್ ಅನ್ ಬಿಯಾಂಡ್ ರಿಡೆಂಪ್ಷನ್, ಅಂತ ಒಂದು ಸೊಸೈಟಿಗೆ ಯಾವ ರೀತಿಯ ಮೋಕ್ಷ ಇಲ್ಲ, ಅಂಡ್ ಸಚ್ ಸೊಸೈಟಿ ಡಿಸರ್ವ್ಸ್ ಟು ಬಿ ಲಿಕ್ವಿಡೇಟೆಡ್, ಟರ್ಮಿನೇಟೆಡ್ ಫ್ರಮ್ ದಿಸ್ ಅರ್ಥ ಅನ್ನೋ ಅರ್ಥದಲ್ಲಿ. ಹಿಯರ್ ಹಿ ಈಸ್ ಟಾಕಿಂಗ್ ಅಬೌಟ್ ಆರ್ ಇನ್ ಫೇವರ್ ಆಫ್ ದ ವುಮೆನ್, ಇನ್ ಸಪೋರ್ಟ್ ಆಫ್ ದ ಅಪ್ಡೇಟೆಡ್ ವುಮೆನ್ ಹೂ ವರ್ ರಿಟರ್ನ್ಡ್ ಆಫ್ಟರ್ ಸ್ಪೆಂಡಿಂಗ್ ಮೆನಿ ಡೇಸ್ ಇನ್ ಸಮ್ ಅದರ್ ಡಿಫ್ರೆಂಟ್ ಪ್ಲೇಸಸ್. ಅಂದರೆ ಬೇರೆ ಬೇರೆ ಸ್ಥಳಗಳಲ್ಲಿ ಕೆಲವು ದಿನಗಳನ್ನು ಕಳೆದು ವಾಪಸ್ಸು ಬಂದಿರತಕ್ಕಂತಹ ಮಹಿಳೆಯರ ಪರವಾಗಿ ಮಾತಾಡ್ತಾ ಇದ್ದಾರೆ ಇಲ್ಲಿ ಸುಂದರ್ಲಾಲ್. ಓಕೆ, ಸೊ ಯಾವ ಸಮಾಜ ಅಂಥ ಮಹಿಳೆಯರನ್ನ, ಎಂಥ ಮಹಿಳೆಯರನ್ನ ಅಪಹರಣ ಒಳಗಾಗಿ ವಾಪಸ್ ಬಂದಿದಾರಲ್ಲ, ಅಂಥ ಮಹಿಳೆಯರನ್ನ ಯಾವ ಸಮಾಜ ಸ್ವೀಕರಿಸೋದಿಲ್ವೋ ಅದಕ್ಕೆ ಮೋಕ್ಷ ಇಲ್ಲ, ಅಂತ ಸಮಾಜ ಉದ್ಧಾರ ಆಗೋದಿಲ್ಲ, ಮತ್ತು ಅಂಥ ಸಮಾಜವನ್ನ ನಾವು ತಿರಸ್ಕರಿಸಬೇಕು ಅಥವಾ ಈ ಭೂಮಿಯಿಂದ ಕಿತ್ತಾಕಬೇಕು ಅನ್ನೋ ಅರ್ಥದಲ್ಲಿ ಹೇಳ್ತಾ ಇದ್ದಾನೆ. ಎ ಸೊಸೈಟಿ ವಿಚ್ ರೆಫ್ಯೂಸಸ್ ಟು ಅಕ್ಸೆಪ್ಟ್, ಓಕೆ, ಟು ಅಗ್ರೀ ಟು ರಿಸೀವ್ ದೀಸ್ ವಿಮೆನ್ ಈಸ್ ನಾಟ್ ಎ ಸೊಸೈಟಿ. ಸಚ್ ಸೊಸೈಟಿ ಶುಡ್ ನಾಟ್ ಬಿ ದೇರ್ ಆನ್ ದಿಸ್ ಅರ್ತ್. ದೇ ಶುಡ್ ಬಿ ಲಿಕ್ವಿಡೇಟೆಡ್. ಓಕೆ, ದೇರ್ ಇಸ್ ನೋ ಚಾನ್ಸ್ ಆಫ್ ರಿಡೆಂಪ್ಷನ್ ಫಾರ್ ಸಚ್ ಸೊಸೈಟಿ ಅನ್ನೋದನ್ನು ಈಸ್ ಟೆಲ್ಲಿಂಗ್. ಎಸ್, ವಿ ನೋ ದಟ್ ಸುಂದರ್ಲಾಲ್ ಬೀಯಿಂಗ್ ಬೀಯಿಂಗ್ ದ ಸೆಕ್ರೆಟರಿ ಆಫ್ ದಿಸ್ ಕಮಿಟಿ, ಹಿ ವರ್ಕ್ಸ್, he worked for according the abducted women the respect due to a wife, sister, mother and daughter in any home. Okay, he agitated, he worked hard, he advised strongly, okay, the people,
ವಾಟ್ ಡಿಡ್ ಹಿ ಅಡ್ವೈಸ್, ಏನಂತ ಬುದ್ಧಿವಾದ ಹೇಳ್ತಾನೆ ಅಥವಾ ಯಾವುದಕ್ಕೋಸ್ಕರ ಕೆಲಸವನ್ನು ಮಾಡ್ತಾನೆ? ಓಕೆ, ಟು ಪ್ರೊವೈಡ್ ದ ಅಬ್ಡಕ್ಟೆಡ್ ಅಂಡ್ ರಿಟರ್ನ್ಡ್ ವುಮೆನ್ ಓಕೆ ದ ಪ್ಲೇಸ್ ಆಫ್ ಡ್ಯೂ ಟು ಎ ವೈಫ್ ಸಿಸ್ಟರ್ ಮದರ್ ಡಾಟರ್ ಇನ್ ಎನಿ ಹೋಮ್. ಅಂದರೆ ಒಬ್ಬ ಹೆಂಡತಿಗೆ, ಸಹೋದರಿಗೆ, ತಾಯಿಗೆ ಅಥವಾ ಮಗಳಿಗೆ ಒಂದು ಮನೆಯಲ್ಲಿ ಯಾವ ಗೌರವ ಸಿಗಬೇಕು, ಯಾವ ಮರ್ಯಾದೆ ಸಿಗಬೇಕು, ಯಾವ ಘನತೆ ಸಿಗಬೇಕು, ಆ ಘನತೆಯನ್ನು ಕೊಡಲೇಬೇಕು. ಯಾರಿಗೆ ಈ ರೀತಿ ಅಪಹರಣಕ್ಕೊಳಗಾಗಿ ವಾಪಸ್ ಬಂದಿದ್ದಿರಲ್ಲ ಆ ಮಹಿಳೆಯರಿಗೆ ಮೊದಲು ಯಾವ ರೀತಿಯ ಗೌರವವನ್ನು ತೋರಿಸ್ತಾ ಇದ್ರಲ್ಲ ಆ ರೀತಿಯ ಗೌರವವನ್ನು ಕೊಡಲೇಬೇಕು ಅನ್ನೋ ವಿಚಾರದ ಪರವಾಗಿ ಈ ವರ್ಕ್ಡ್. ಓಕೆ, ಈ ವರ್ಕ್ಡ್ ಟು ಪ್ರೊವೈಡ್ ದ ಅಬ್ಡಕ್ಟೆಡ್ ವುಮೆನ್ ದ ಪ್ಲೇಸ್ ಆರ್ ದ ರೆಸ್ಪೆಕ್ಟ್ ಡ್ಯೂ ಟು ಎ ವೈಫ್ ಸಿಸ್ಟರ್ ಮದರ್ ಅಂಡ್ ಡಾಟರ್ ಇನ್ ಎನಿ ಹೋಮ್. ರೈಟ್, ಹಿ ಎಕ್ಸಾರ್ಟೆಡ್, ಹಿ ಅಡ್ವೈಸ್ಡ್ ಅರ್ನೆಸ್ಟ್ಲಿ, ಹಿ ಅಡ್ವೈಸ್ಡ್ ಸ್ಟ್ರಾಂಗ್ಲಿ. ಎಕ್ಸಾರ್ಟ್ ಮೀನ್ಸ್ ಸ್ಟ್ರಾಂಗ್ ಅಡ್ವೈಸ್ ದ ಮೆನ್ ನೆವರ್ ಟು ರಿಮೈಂಡ್ ದೀಸ್ ವಿಮೆನ್ ಆಫ್ ದೇರ್ ಪಾಸ್ಟ್ ಎಕ್ಸ್ಪೀರಿಯನ್ಸಸ್. ಬಿಕಾಸ್ ಆಫ್ ಕೋರ್ಸ್ ವಿ ಆಲ್ರೆಡಿ ನೋ ದಟ್ ದೀಸ್ ವಿಮೆನ್ ವರ್ ನಾಟ್ ಅಟ್ ಫಾಲ್ಟ್ ಓಕೆ ಫಾರ್ ವಾಟ್ ಎವರ್ ಹ್ಯಾಡ್ ಹ್ಯಾಪನ್ಡ್. ಈಗ ಏನೆಲ್ಲ ಘಟಿಸಿ ಹೋಗಿದೆಯಲ್ಲ, ನಡೆದು ಹೋಗಿದೆಯಲ್ಲ, ಅದರಲ್ಲಿ ಈ ಮಹಿಳೆಯರದು ಯಾವ ತಪ್ಪು ಇಲ್ಲ. ಆಫ್ ಕೋರ್ಸ್ ದೇ ಹ್ಯಾಡ್ ಟು ಸ್ಪೆಂಡ್ ಮೆನಿ ಡೇಸ್ ಅವೇ ಫ್ರಮ್ ದೇರ್ ಹೋಮ್ಸ್. ಅವರು ಮನೆಯಿಂದ ಬಹಳ ದಿವಸಗಳನ್ನು ಬೇರೆ ಜಾಗದಲ್ಲಿ ಇದ್ದು ಕಳೆಯಬೇಕಾಯಿತು. ಬಿಕಾಸ್ ದೇ ವರ್ ಅಬ್ಡಕ್ಟೆಡ್ ಅಂಡ್ ಪುಟ್ ಇನ್ ಡಿಫರೆಂಟ್ ಪ್ಲೇಸಸ್, ಬೇರೆ ಬೇರೆ ಸ್ಥಳಗಳಲ್ಲಿ ಅವ್ರನ್ನ ಇಡಲಾಗಿತ್ತು. ದೇ ಡಿಡಂಟ್ ನೋ ಹೌ ಟು ಕಮ್ ಬ್ಯಾಕ್ ಟು ದೇರ್ ಹೋಮ್ ಆರ್ ಹೌಸಸ್ ಟು ದೇರ್ ಪ್ಲೇಸ್, ತಮ್ಮ ಊರುಗಳಿಗೆ ತಮ್ಮ ಮನೆಗಳಿಗೆ ಹೇಗೆ ವಾಪಸ್ ಬರಬೇಕನ್ನೋ ದಾರಿ ಸಹ ಅವ್ರಿಗೆ ಗೊತ್ತಿರಲಿಲ್ಲ, ಎಲ್ಲೋ ಇಡಲಾಗಿತ್ತು. ಎಸ್, ನೌ ಎನಿ ಹೌ ದೇ ಹ್ಯಾವ್ ಕಮ್ ಬ್ಯಾಕ್, ವಾಪಸ್ ಬಂದಿದ್ದಾರೆ. ಬಟ್ ಸುಂದರ್ಲಾಲ್ ಹಿ ಸ್ಟ್ರಾಂಗ್ಲಿ ಅಡ್ವೈಸ್ಡ್ ದ ಮೆನ್ ಓಕೆ ನಾಟ್ ಟು ರಿಮೈಂಡ್ ದೀಸ್ ವುಮೆನ್ ಆಫ್ ದೇರ್ ಪಾಸ್ಟ್ ಎಕ್ಸ್ಪೀರಿಯನ್ಸಸ್ ಬಿಕಾಸ್ ದೀಸ್ ವಿಮೆನ್ ವರ್ ಆಸ್ ಸೆನ್ಸಿಟಿವ್ ಆಸ್ ಲಜ್ವಂತಿ ಓಕೆ ದ ಟಚ್ ಮಿ ನಾಟ್ ಪ್ಲ್ಯಾಂಡ್. ಸೊ ಇಫ್ ಎನಿ ಮ್ಯಾನ್ ಆರ್ ಇಫ್ ಎನಿಬಡಿ ಪಾಯಿಂಟೆಡ್ ಎ ಫಿಂಗರ್ ಟುವರ್ಡ್ಸ್ ದೀಸ್ ವುಮೆನ್, ಡೆಫಿನೆಟ್ಲಿ ದೇ ವಿಲ್ ಕರ್ಲ್ ಅಪ್ ಲೈಕ್ ಲಜ್ವಂತಿ ವೆನ್ ಹ್ಯೂಮನ್ ಹ್ಯಾಂಡ್ಸ್ ಟಚ್ ದ ಲೀವ್ಸ್. ಅಂದರೆ ಅವರ ಹಿನ್ನೆಲೆಯನ್ನು, ಇನ್ನು ಎಷ್ಟು ಇಷ್ಟು ದಿವಸ ಎಲ್ಲಿದ್ದೆ, ಯಾರ ಜೊತೆಗಿದ್ದೆ, ಹೇಗಿದ್ದೆ, ಅವ್ರು ಏನು ಮಾಡಿದ್ರು ಅಂತ ಏನಾದರೂ ವಿಚಾರಿಸೋಕ್ಕೆ ಹೋದರೆ ನಿಜವಾಗ್ಲೂ ಸಹ ಅವರು ಹೇಗೆ ಮುಟ್ಟಿದರೆ ಮುನಿ ಗಿಡ ಅನ್ನೋದು ಮನುಷ್ಯನ ಬೆರಳು ತಾಗಿದ ತಕ್ಷಣ, ಸೋಕಿದ ತಕ್ಷಣ ಮುದುರ್ಕೊಳ್ಳುತ್ತೋ, ಹಾಗೆ ಇವರು ಸಹ ಆ ವಿಚಾರವನ್ನು ಕೆದಕಿದರೆ ಮುದುರ್ಕೊಂಡ್ಬಿಡ್ತಾರೆ, ಭಯ ಪಟ್ಕೊಂಡ್ಬಿಡ್ತಾರೆ ಅಥವಾ ಹಂಚ್ಕೊಳ್ತಾರೆ. ಅದಕ್ಕೋಸ್ಕರ ಯಾರು ಸಹ ಅವರ ಬಗ್ಗೆ, ಅವರ ಪಾಸ್ಟ್ ಬಗ್ಗೆ ಅಂದರೆ ಪಾಸ್ಟ್ ಎಕ್ಸ್ಪೀರಿಯನ್ಸಸ್, ಅವರು ಎಲ್ಲಿದ್ದರು ಅನ್ನೋ ವಿಚಾರದ ಬಗ್ಗೆ ಕೇಳಬೇಡ್ರಿ ಅನ್ನೋದನ್ನು ಸಹ ಸುಂದರ್ಲಾಲು ಹಿ ಟೋಲ್ಡ್ ಟು ದ ಪೀಪಲ್, ಎಸ್ಪೆಷಲಿ ಮ್ಯಾನ್. ರೈಟ್, ದ ಕಮಿಟೀಸ್ ಪ್ರೊಸೆಷನ್ ಇನ್ ದ ಮಾರ್ನಿಂಗ್, ನೋ ಹಬ್ಬಬ್ ಆಫ್ ಪೀಪಲ್. ರೈಟ್, ದ ಕಮಿಟಿ ಓಕೆ ಇಟ್ ಕಂಟಿನ್ಯೂಡ್ ಟೇಕಿಂಗ್ ಔಟ್ ಪ್ರೊಸೆಷನ್ ಎಸ್ಪೆಷಲಿ ಇನ್ ದ ಮಾರ್ನಿಂಗ್, ಬಿಕಾಸ್ ಇನ್ ದ ಮಾರ್ನಿಂಗ್ ನೋ ಹಬ್ಬಬ್ ಆಫ್ ಪೀಪಲ್, ನೋ ನಾಯ್ಸ್ ಆಫ್ ಪೀಪಲ್. Okay, no traffic noise, and everything will be in silence. Pratiyondu sa nishabdavagirutte, yavu rite traffic irudilla, jana sandani irudilla, and even the street dogs, okay, the street dogs who had kept vigil all the night, okay, they would have gone to sleep. Beedi naigulu saha nasukina javadalli malagirtave, yavu ritiya shabda irudilla. ಹಾಗಾಗಿ ದೇ ಚೋಸ್ ದಿಸ್ ಟೈಮ್ ಟು ಟೇಕ್ ಔಟ್ ದೇರ್ ಪ್ರೊಸೆಷನ್. ರೈಟ್, ಸೊ ಮಾರ್ನಿಂಗ್ ಪ್ರೊಸೆಷನ್ಸ್ ದೇ ಯೂಸ್ ಇಟ್ ಟು ಸಿಂಗ್ ಸಾಂಗ್ಸ್ ಅಂಡ್ ಶೌಟ್ ದ ಸ್ಲೋಗನ್ಸ್. ರೈಟ್, ಸೊ ಪೀಪಲ್ ಲಿಸನ್ ಟು ಸುಂದರ್ಲಾಲ್ಸ್ ಎಕ್ಸಾರ್ಟೇಷನ್ಸ್, ಯರ್ ಸ್ಟ್ರಾಂಗ್ ಅಡ್ವೈಸಸ್, ಸಮಟೈಮ್ಸ್ ವಿತ್ ಪೇಷನ್ಸ್, ಸಮಟೈಮ್ಸ್ ವಿತ್ ಇರಿಟೇಷನ್. ಓಕೆ, ಯಾ, not always Sundarlal's words were received by people in positive sense. Andre Sundarlal yene maatadu saha prati sari saha ella janru adana positive agi tagolta irilla. Okay, some listened with patience, sometimes with irritation. Kelavu sara irritation agudu yakappa ing maatadta idane anta kirikiri agudu janagalige. Kelavu sara haudu, he is telling some truth, there is some truth in his words and answers. Sometimes, so all these, all his words are
ಓಕೆ ಮೀನಿಂಗ್ಲೆಸ್ ಅಂತ ಕೆಲವರಿಗೆ ಅನಿಸೋದು. ರೈಟ್, ಸಮ್ ವಿಮೆನ್ ವರ್ ಕಾಂಪ್ಲಸೆಂಟ್, ದೇರ್ ಹಸ್ಬೆಂಡ್ಸ್ ವರ್ ಇಂಡಿಫರೆಂಟ್ ಟು ದೀಸ್ ಪ್ರೊಸೆಷನ್ಸ್ ಆರ್ ಟು ದ ವರ್ಡ್ಸ್ ಸ್ಪೋಕನ್ ಬೈ ಸುಂದರ್ಲಾಲ್ ಅಂಡ್ ದ ಕಮಿಟಿ. ಓಕೆ, ಅಂಡ್ ಹೂ ವರ್ ದೀಸ್ ವಿಮೆನ್? ಬಿಕಾಸ್ ದೀಸ್ ವಿಮೆನ್ ವರ್ ದ ವಿಮೆನ್ ಹೂ ಡಿಡಂಟ್ ಹ್ಯಾವ್ ಟು ಕಮ್ ಅಕ್ರಾಸ್ ಪಾಕಿಸ್ತಾನ್. ಓಕೆ, ಅಂಡ್ ದೀಸ್ ಮೆನ್ ವರ್ ದ ಹಸ್ಬೆಂಡ್ಸ್ ಆಫ್ ಸಚ್ ವಿಮೆನ್. ದೇ ಡಿಡಂಟ್ ನೋ ದ ಡಿಫಿಕಲ್ಟಿ ಆಫ್ ಸಚ್ ಮೆನ್ ಇನ್ ರಿಸೀವಿಂಗ್ ದೇರ್ ವಿಮೆನ್ ಹೂ ವರ್ ಬೀಂಗ್ ಅಬ್ಡಕ್ಟೆಡ್ ಅಂಡ್ ಕೆಪ್ಟ್ ಇನ್ ಪಾಕಿಸ್ತಾನ್ ಅಂಡ್ ನೌ ರಿಟರ್ನ್ಡ್. ಓಕೆ, ಸೊ ಇದು ಏನನ್ನು ತೋರಿಸುತ್ತೆ ಅಂದರೆ, ಯಾವ ಮಹಿಳೆಯರಿಗೆ ಪಾಕಿಸ್ತಾನದಿಂದ ಭಾರತಕ್ಕೆ ಬರುವಂತಹ ಕಷ್ಟ ಇರಲಿಲ್ಲವೋ ಅವರಿಗೆ ಈ ಒಂದು ಪ್ರೊಸೆಷನ್ನ ಅರ್ಥನೇ ಗೊತ್ತಾಗ್ತಿರಲಿಲ್ಲ. ಅವರು ಆರಾಮಾಗಿ ತಮ್ಮ ಪಾಡಿಗೆ ತಾವು ಇರ್ತಾ ಇದ್ರು. ಮತ್ತು ಅಂತಹ ಮಹಿಳೆಯರ ಹಸ್ಬೆಂಡ್ಸ್ ಅಥವಾ ಗಂಡಂದ್ರೆ ಏನಿದಾರಲ್ಲ, ಅವರಿಗೂ ಸಹ ಯಾವುದೇ ರೀತಿಯ ತೊಂದರೆ ಅಂತ ಅನಿಸ್ತಾ ಇರಲಿಲ್ಲ. ಯಾಕಂದರೆ ದೇ ಡಿಡಂಟ್ ನೋ ದ ಮೆಂಟಾಲಿಟೀಸ್ ಆರ್ ದ ಟ್ರಯಲ್ಸ್ ಅಂಡ್ ಟ್ರಿಬ್ಯುಲೇಷನ್ಸ್ ಆಫ್ ಸಚ್ ವಿಕ್ಟಿಮ್ಸ್ ಅಂಡ್ ದೇರ್ ಹಸ್ಬೆಂಡ್ಸ್. ಅಂತಹ ಮಹಿಳೆಯರ ಮತ್ತು ಅವರ ಸಂಬಂಧಪಟ್ಟಂತಹ ಅವರ ಕುಟುಂಬದ ಪುರುಷರ ಭಾವನೆಗಳು ಇವರಿಗೆ ಅರ್ಥ ಆಗಲಿಲ್ಲ. ಯಾಕಂದರೆ ಇವರು ಮನೆಯಲ್ಲೇ ಇದ್ದಾರೆ ಆರಾಮಾಗಿ. ಓಕೆ, ಸೊ ದೇ ವರ್ ಸೇಫ್ ಇನ್ ದೇರ್ ಹೋಮ್ಸ್, ದಟ್ ಈಸ್ ವೈ ದೇವರ್ ಕಾಂಪ್ಲಸೆಂಟ್, ದೇವರ್ ಇಂಡಿಫರೆಂಟ್. ಅಂಡ್ ಈವನ್ ಸಚ್ ಪೀಪಲ್, ಓಕೆ, ಇಂಥ ಜನ ಏನು ಮಾಡ್ತಾ ಇದ್ರು, ದೇ ಯೂಸ್ಡ್ ದ ಸಾಂಗ್ಸ್ ಆಫ್ ದ ಕಮಿಟಿ, ಓಕೆ, ಆಸ್ ಲಲ್ಲಬೀಸ್ ಟು ಸ್ಲೀಪ್ ದೇರ್ ಬೇಬೀಸ್. ಸೊ ನಸುಕಿನ ಜಾವ ಅಂತ ಹೇಳಿದ್ರಲ್ಲ, ಬೆಳಿಗ್ಗೆ ನಸುಕಿನ ಜಾವ ಈ ಒಂದು ಪ್ರೊಸೆಷನ್ ಮೆರವಣಿಗೆ ಹಾಡುಗಳನ್ನು ಹಾಡ್ತಾ ಬರ್ತಾ ಇದ್ರೆ, ಈ ತರದ ವಿಮೆನ್, ಓಕೆ, ದ ವಿಮೆನ್ ಹೂ ವರ್ ಸೇಫ್ ಅಟ್ ಹೋಮ್, ದೇ ಯೂಸ್ ದೀಸ್ ದ ಸಾಂಗ್ಸ್ ಆಫ್ ದ ಪ್ರೊಸೆಷನ್ ಆಸ್ ಲಲ್ಲಬೀಸ್ ಟು ಸ್ಲೀಪ್ ದೇರ್ ಚಿಲ್ಡ್ರನ್. ತಮ್ಮ ಮಕ್ಕಳನ್ನ ಮಲಗಿಸೋದಕ್ಕೆ ಅದನ್ನ ಜೋಗುಳದ ತರ ಆ ಹಾಡುಗಳನ್ನು ಬಳಸ್ಕೊಳ್ತಾ ಇದ್ರು. ಅಂದ್ರೆ ಆ ಹಾಡುಗಳ, ಆ ಕಮಿಟಿಯ ಹಾಡುಗಳ ಗಂಭೀರತೆ ಅಥವಾ ಅದರಲ್ಲಿರ್ತಕ್ಕಂಥ ನೋವು, ಆತಂಕ ಇಂಥ ವಿಮೆನ್ಗೆ, ಇಂಥ ಜನರಿಗೆ ಗೊತ್ತಾಗ್ತಾ ಇರಲಿಲ್ಲ. ಓಕೆ, ದೀಸ್ ಪೀಪಲ್ ವರ್ ಇನ್ ಡಿಫರೆಂಟ್ ಟು ದ ಸಾಂಗ್ಸ್ ಆಫ್ ದ ಕಮಿಟಿ ಅಂಡ್ ದ ಸಾಂಗ್ಸ್ ಬಿಕೇಮ್ ಲಲ್ಲಬೀಸ್ ಫಾರ್ ದೀಸ್ ಪೀಪಲ್ ಟು ಸ್ಲೀಪ್ ದೇರ್ ಚಿಲ್ಡ್ರನ್. ಎಸ್, ಅಂಡ್ ಸೊಕೆ ದ ಇಂಪ್ಯಾಕ್ಟ್ ಆಫ್ ದ ಸಾಂಗ್ಸ್ ಹೇಗಿತ್ತು ಅನ್ನೋದೇ. ಆಫನ್ ಎ ಪರ್ಸನ್ ವಿಲ್ ಫೈಂಡ್ ಹಿಮ್ಸೆಲ್ಫ್ ಹಮ್ಮಿಂಗ್ ದ ಸಾಂಗ್ಸ್ ವೈಲ್ ಹೀ ಈಸ್ ಅಬೌಟ್ ಹಿಸ್ ಬಿಸ್ನೆಸ್. ಓಕೆ, ಸೊ ದ ಮಾರ್ನಿಂಗ್ ಪ್ರೊಸೆಷನ್ ಯೂಸ್ಡ್ ಟು ಸಿಂಗ್ ದಿಸ್ ಸಾಂಗ್ ಅಂಡ್ ಪೀಪಲ್ ಯೂಸ್ಡ್ ಟು ಲಿಸನ್ ಟು ದ ಸಾಂಗ್ ಆರ್ ಹಿಯರ್ ದ ಸಾಂಗ್ ಅಂಡ್ ದೇ ವೆಂಟ್ ಇನ್ಸೈಡ್ ದೇರ್ ಮೈಂಡ್ ವಿಥೌಟ್ ದೇರ್ ನಾಲೆಡ್ಜ್. ತಮಗೆ ಗೊತ್ತಿಲ್ಲದ ಹಾಗೇನೆ ಆ ಹಾಡು ಅವರ ಮನಸ್ಸಲ್ಲಿ ಕೂತ್ ಬಿಡ್ತಾ ಇತ್ತು. ಹಾಗೆ ಬಹಳಷ್ಟು ಜನ ತಮಗೆ ಗೊತ್ತಿಲ್ಲದ ಹಾಗೇನೆ ಏನೋ ಒಂದು ಕೆಲಸ ಮಾಡ್ತಿರ್ಬೇಕಾದ್ರೆ ದೇ ಯೂಸ್ ಇಟ್ ಟು ಸಿಂಗ್ ದ ಸಾಂಗ್ ಆರ್ ಹಮ್ ದ ಸಾಂಗ್, ಹಾಗೆ ಗುನುಗುನಿಸ್ತಾ ಇದ್ರು. ಸೊ ಆ ರೀತಿಯ ಇಂಪ್ಯಾಕ್ಟ್ ದೀಸ್ ಸಾಂಗ್ಸ್ ಹ್ಯಾಡ್ ಆನ್ ಸಮ್ ಪೀಪಲ್. ಓಕೆ, ದೇ ಯೂಸ್ ಇಟ್ ಟು ಸಿಂಗ್ ಹಮ್ ವೈಲ್ ದೇ ವರ್ ಡೂಯಿಂಗ್ ಸಮ್ ವರ್ಕ್. ರೈಟ್, ಒನ್ ಡೇ ಅರೇಂಜ್ಮೆಂಟ್ ಆಫ್ ಎಕ್ಸ್ಚೇಂಜ್ ಆಫ್ ಅಬ್ಡಕ್ಟೆಡ್ ವುಮೆನ್ ಬಿಟ್ವೀನ್ ಇಂಡಿಯಾ ಅಂಡ್ ಪಾಕಿಸ್ತಾನ್ ಬೈ ಮಿಸ್ ಮೃದುಲಾ ಸಾರಾಭಾಯ್. ಎಸ್, ದೇರ್ ವಾಸ್ ಎ ಲೇಡಿ ಬೈ ನೇಮ್ ಮಿಸ್ ಮೃದುಲಾ ಸಾರಾಭಾಯ್. ಶೀ ಅರೇಂಜ್ಡ್ ಓಕೆ ಎನ್ ಎಕ್ಸ್ಚೇಂಜ್ ಆಫ್ ಅಬ್ಡಕ್ಟೆಡ್ ವುಮೆನ್ ಬಿಟ್ವೀನ್ ಇಂಡಿಯಾ ಅಂಡ್ ಪಾಕಿಸ್ತಾನ್. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಅಂದರೆ ಯಾರ್ಯಾರು ಅಪಹರಣಕ್ಕೊಳಗಾಗಿದ್ದಾರಲ್ಲ ಅವರ ಎಕ್ಸ್ಚೇಂಜ್ ಮಾಡ್ತಕ್ಕಂಥದ್ದು. ದಟ್ ಮೀನ್ಸ್ ವಿಮೆನ್ ಹೂ ವರ್ ಅಬ್ಡಕ್ಟೆಡ್ ಫ್ರಮ್ ಪಾಕಿಸ್ತಾನ್, ಓಕೆ, ದೇ ವಿಲ್ ಬಿ ರಿಟರ್ನ್ಡ್ ಟು ದ ಪೀಪಲ್ ಆಫ್ ಪಾಕಿಸ್ತಾನ್. ಅಂಡ್ ವಿಮೆನ್ ಹೂ ವರ್ ಅಬ್ಡಕ್ಟೆಡ್ ಫ್ರಮ್ ಇಂಡಿಯಾ, ಓಕೆ, ದೇ ವಿಲ್ ಬಿ ಟೇಕನ್ ಬ್ಯಾಕ್ ಫ್ರಮ್ ದ ಪೀಪಲ್ ಆಫ್ ಇಂಡಿಯಾ. ಅಂದರೆ ಭಾರತದಿಂದ ಅಪಹರಣಕ್ಕೊಳಗಾಗಿ ಪಾಕಿಸ್ತಾನಕ್ಕೆ ಕರ್ಕೊಂಡು ಹೋಗಿರ್ತಕ್ಕಂಥ ಮಹಿಳೆಯರನ್ನು ವಾಪಸ್ ಕರ್ಕೊಂಡ್ಬಂದು ಭಾರತ ಕೊಡೋದು, ಹಾಗೆ ಪಾಕಿಸ್ತಾನದಿಂದ ಅಪಹರಣ ಮಾಡಿಕೊಂಡು ಭಾರತಕ್ಕೆ ತಂದಂಥ ಮಹಿಳೆಯರನ್ನು ಪಾಕಿಸ್ತಾನಕ್ಕೆ ವಾಪಸ್ ಕೊಡೋದು. ಈ ರೀತಿ ಒಂದು ಎಕ್ಸ್ಚೇಂಜ್ ಪ್ರೋಗ್ರಾಮನ್ನು ಮೃದುಲಾ ಸಾವಕಾರ ಅನ್ನೋರು ಒಂದ್ಸಲಿ ಹಮ್ಮಿಕೊಳ್ತಾರೆ. ರೈಟ್, ಸೊ ಎಕ್ಸ್ಚೇಂಜ್ ಆಫ್ ವುಮೆನ್. ಸಮ್ ಮೆನ್ ಆಫ್ ಮೊಹಲ್ಲಾ ಶಕೂರ್ ಎಕ್ಸ್ಪ್ರೆಸ್ಡ್ ದೇರ್ ರೆಡಿನೆಸ್ ಟು ಟೇಕ್ ದೇರ್ ವಿಮೆನ್ ಬ್ಯಾಕ್. ಎಸ್,
Mohalla Shakur and Ayurveda, some men, they were ready to take back their wives or sisters or mothers. Okay, they expressed their readiness. Aitu naavu namma kutumbakke serida mahileyarana aa hendati aagirbodu magala aagirbodu sahodari aagirbodu vaapas karkoltivi vaapasu mane karkon bartivi anta ready aadru. Okay, they went to the marketplace where that exchange of women program was organized. Marketplace ge hogtare. Okay, and they came in contact with the female members of their family. Okay, they came face to face with the abducted women of their family. Andre avaru tamage sambandhapattanta hennu makkala tamma kutumbada hennu makkalana alli edru badru nodtare. Yes, they became speechless for some time. They stood there in silence. Yen maatadbeku yen helbeku anta gottagta illa hage nindkoltare yakandre ಬಹಳಷ್ಟು ದಿನಗಳ ನಂತರ ಮತ್ತೆ ನೋಡ್ತಾ ಇದ್ದಾರೆ ಎಲ್ಲಿ ಇದ್ದ ಎಲ್ಲಿ ಇದ್ರು ಅಂತ ಗೊತ್ತಿಲ್ಲ ಆ ಮಹಿಳೆಯರು ಯಾರ ಜೊತೆಗಿದ್ರು ಅಂತ ಗೊತ್ತಿಲ್ಲ ಏನ್ ಮಾಡ್ತಾ ಇದ್ರು ಅಂತ ಗೊತ್ತಿಲ್ಲ ದೇವರ್ ಇನ್ ಎ ಪೊಸಿಷನ್ ಓಕೆ ದೇ ಕುಡ್ ನಾಟ್ ಸ್ಪೀಕ್ ಎನಿ ವರ್ಡ್ ಓಕೆ ಬಟ್ ದ ಮೆನ್ ಸ್ವಾಲೋಡ್ ದೇರ್ ಪ್ರೈಡ್ ಸ್ವಾಲೋಡ್ ದೇರ್ ಪ್ರೈಡ್ ತಮ್ಮ ಅಹಮ್ಮನ್ನ ನುಂಗಿಕೊಂಡು ದೇ ಟುಕ್ ಬ್ಯಾಕ್ ದೇರ್ ವಿಮೆನ್ ಅಂಡ್ ರಿಬಿಲ್ಟ್ ದೇರ್ ಹೋಮ್ಸ್ to start a new life anta mahilerana tama dukkha athwa ahamanna nungikondu manege vapas karkondu hodru hosa jeevanavanna shuru madodakke okay some men but some other men refused to take them back inna kelavu purushiru idru they refused to take them back they were not ready to accept or receive the female members of their families ತಮ್ಮ ಕುಟುಂಬದ ಮಹಿಳೆಯರನ್ನು ಅವ್ರು ವಾಪಸ್ ಕೊಡ್ಕೊಳ್ಳೋದಕ್ಕೆ ರೆಡಿ ಇರಲಿಲ್ಲ ಈವನ್ ದೇ ಆಸ್ಕ್ಡ್ ದೆಮ್ಸೆಲ್ವ್ಸ್ ದೇ ಆಸ್ಕ್ಡ್ ದೆಮ್ಸೆಲ್ವ್ಸ್ ಓಕೆ ವೈ ಕುಡಂಟ್ ದೇ ಹ್ಯಾವ್ ಕಿಲ್ಡ್ ದೆಮ್ಸೆಲ್ವ್ಸ್ ದೀಸ್ ವಿಮೆನ್ ಯಾಕೆ ಅಲ್ಲೇ ಸತ್ತೋಗ್ಬಾರ್ದಾಗಿತ್ತು ಇವರು ವೈ ಡಿಡ್ ನಾಟ್ ದೇ ಟೇಕ್ ಪಾಯ್ಸನ್ ಅಂಡ್ ಸೇವ್ ದೇರ್ ರೆಸ್ಪೆಕ್ಟ್ ಆರ್ ಆನರ್ ವಿಷವನ್ನು ತಗೊಂಡು ಸತ್ತೋಗ್ಬಿಟ್ಟು ತಮ್ಮ ಗೌರವನ ಕಾಪಾಡ್ಕೋಬಹುದಾಗಿತ್ತು ಅವರು ಓಕೆ ವೈ ಡಿಡ್ ದಿ ಕಿಲ್ ದೆಮ್ಸೆಲ್ವ್ಸ್ ಯಾಕೆ ತಮ್ಮಂತಾವೇ ಸಾಯಿಸ್ಕೋಬಾರ್ದಾಯಿತು ವೈ ಡಿಡಂಟ್ ದೇ ಜಂಪ್ ಇನ್ ಟು ಎ ವೆಲ್ ಯಾಕೆ ಬಾವಿಗೆ ಬಿದ್ದು ಬಾವಿಗೆ ಹಾರಿ ಅವರು ಸತ್ತೋಗ್ಬಾರ್ದಾಗಿತ್ತು ವೈ ಶುಡ್ ಹ್ಯಾವ್ ದೇ ಕಮ್ ಬ್ಯಾಕ್ ಲೈಕ್ ದಿಸ್ ಯಾಕೆ ಅವ್ರು ವಾಪಸ್ ಬರಬೇಕಾಗಿತ್ತು ಈ ರೀತಿ ಯಾವ ಮುಖವನ್ನು ಹೊತ್ಕೊಂಡು ಬರ್ತಾ ಇದ್ದಾರೆ ಅನ್ನೋ ಅರ್ಥದಲ್ಲಿ ಯೋಚನೆ ಮಾಡಿದರು ಸಮ್ ಮೆನ್ ಸೊ ದೇ ರೆಫ್ಯೂಸ್ ಟು ಟೇಕ್ ದೀಸ್ ವಿಮೆನ್ ಬ್ಯಾಕ್ ರೈಟ್ ಸೊ ಐ ಜಸ್ಟ್ ಸೆಡ್ ದೀಸ್ ಪೀಪಲ್ ಹೂ ವರ್ ನಾಟ್ ರೆಡಿ ಟು ಅಕ್ಸೆಪ್ಟ್ these abducted women, they thought, why couldn't they have killed themselves? But my dear students, there were thousands of women who killed themselves rather than be dishonored. ಹಾಗಾದ್ರೆ ಅಪಹರಣಕ್ಕೊಳಗಾಗಿ ಕರ್ಕೊಂಡು ಹೋಗಿದ್ರಲ್ಲ ಅಪಹರಣವನ್ನು ಮಾಡಿಕೊಂಡು ಅವರು ಎಲ್ಲರೂ ವಾಪಸ್ ಹಾಗೆ ಬಂದ್ರ ಅಂತ ನೋಡೋದಾದ್ರೆ ನೋ ಸಾವಿರಾರು ಅಂತ ಸ್ತ್ರೀಯರು ಮಹಿಳೆಯರು ತಮ್ಮನ್ನು ತಾವೇ ಸಾಯಿಸ್ಕೊಂಡ್ಬಿಟ್ಟಿರ್ತಾರೆ ಅಂದರೆ ಅಫ್ಕೋರ್ಸ್ ಓಕೆ ದೇ ಕಿಲ್ಡ್ ದೆಮ್ಸೆಲ್ವ್ಸ್ ಅಂದರೆ ತಮ್ಮನ್ನು ತಾವೇ ತಮ್ಮ ಪ್ರಾಣವನ್ನು ಕಳ್ಕೊಂಡಿರ್ತಾರೆ ನಾವು ಇದನ್ನು ಆತ್ಮಹತ್ಯೆ ಅಂತಾದರೂ ಕರಿಬಹುದು ಓಕೆ ವಿ ಕ್ಯಾನ್ ಕಾಲ್ ದಿಸ್ ಈವನ್ ಆ್ಯಸ್ ಅ ಸೂಸೈಡ್ ಓಕೆ ಐ ಡೋಂಟ್ ಥಿಂಕ್ ಹೌ ಫಾರ್ ದಿಸ್ ವರ್ಡ್ ಈಸ್ ರೈಟ್ ಬಟ್ ಇನ್ ಶಾರ್ಟ್ ದೇ ಕಿಲ್ಡ್ ದೆಮ್ಸೆಲ್ವ್ಸ್ ರಾದರ್ ದ್ಯಾನ್ ಬಿ ಡಿಸಾನರ್ಡ್ ಅಂದರೆ ಬೇರೆ ಪುರುಷರ ಜೊತೆಗೆ ಇರೋ ಬದಲು ಅಥವಾ ಬೇರೆ ಪುರುಷರಿಂದ ಆ ಗೌರವಕ್ಕೆ ಅವಮಾನಕ್ಕೆ ಒಳಗಾಗೋ ಬದಲು ಸಾಯೋದೆ ಮೇಲು ಅಂತ ಸಾವಿರಾರು ಮಹಿಳೆಯರು ಸತ್ತೋಗಿದ್ರು ಹಾಗಾದ್ರೆ ಈ ಬಂದಿರುವಂತ ಮಹಿಳೆಯರು ಯಾರು ಓಕೆ ಅವ್ರಿಗೆ ಧೈರ್ಯ ಇರಲಿಲ್ವಾ ಸಾಯೋದಕ್ಕೆ ಅಥವಾ ಧೈರ್ಯ ಇಲ್ಲದೆ ವಾಪಸ್ ಬಂದ್ರ ಅಂತ ನಾವು ಯೋಚನೆ ಮಾಡೋದಾದ್ರೆ ಯಸ್ ಇಲ್ಲಿದೆ ನಮಗೆ ದ ಡೆಡ್ ವಿಮೆನ್ ಡಿಡ್ ನಾಟ್ ನೋ ವಾಟ್ ಕರೇಜ್ ಇಟ್ ನೀಡೆಡ್ ಟು ಫೇಸ್ ದ ಕೋಲ್ಡ್ ಹೋಸ್ಟೈಲ್ ವರ್ಲ್ಡ್ ಆಫ್ ದ ಲಿವಿಂಗ್ where men are not ready to accept their women. Okay, yeah. So here, according to the writer, even the women who were alive and came back, they were more courageous than orthodoxy. Because to face a cold, hostile world of the living, okay, where a man is not ready to accept his woman or women in the form of wife or mother or sister. Okay, such women need lot of courage. ಅಂದ್ರೆ ಅಂತ ಮಹಿಳೆಯರಿಗೆ ಬಹಳಷ್ಟು ಧೈರ್ಯ ಬೇಕು ಯಾಕೆ ಅಂದ್ರೆ
ಇಂಥ ಸಮಾಜವನ್ನು ಎದುರಿಸೋದಕ್ಕೆ, ಎಂಥ ಸಮಾಜ, ಕೋಲ್ಡ್ ಹೋಸ್ಟೈಲ್, ಮತ್ತು ಓಕೆ ಇಲ್ಲಿ ಯಾವ ಪುರುಷನು ಸಹ ತಮ್ಮ ಮಹಿಳೆಯರನ್ನು, ತಮ್ಮ ಕುಟುಂಬದ ಮಹಿಳೆಯರನ್ನು ಸ್ವೀಕರಿಸೋದಕ್ಕೆ ಸಿದ್ಧರಾಗಿಲ್ಲ, ಅಂಥ ಸಮಾಜವನ್ನು ಎದುರಿಸೋದಕ್ಕೆ ಬಹಳಷ್ಟು ಧೈರ್ಯ ಬೇಕಾಗಿತ್ತು. ಅದು ಆ ಡೆಡ್ ವಿಮನಿಗೆ ಗೊತ್ತಾಗಿರಲಿಲ್ಲ, ಪಾಪ ಹಾಗೆ ಸತ್ತೋದ್ರೆ ಅವರು ಅನ್ನೋದು ರೈಟರ್ಸ್ ಒಪಿನಿಯನ್. ದಟ್ ಮೀನ್ಸ್ ಹಿಯರ್ ದ ರೈಟರ್ ಈಸ್ ಕ್ರಿಟಿಸೈಸಿಂಗ್ ದ ವರ್ಲ್ಡ್ ಆಫ್ ದ ಲಿವಿಂಗ್. ಏನು ನಾವು ಜೀವಂತ ಸಮಾಜ ಇದೆಯಲ್ಲ, ಅದನ್ನು ಇಲ್ಲಿ ಕ್ರಿಟಿಸೈಸ್ ಮಾಡ್ತಾ ಇದ್ದಾರೆ, ವ್ಯಂಗ್ಯ ಮಾಡ್ತಾ ಇದ್ದಾರೆ ರೈಟರ್, ಬಿಕಾಸ್ ದಿಸ್ ವರ್ಲ್ಡ್ ವಾಸ್ ನಾಟ್ ರೆಡಿ ಟು ಅಕ್ಸೆಪ್ಟ್ ದೀಸ್ ವಿಮೆನ್. ಎಸ್, ಅಂಡ್ ಈವನ್ ಸಮ್ ವಿಮೆನ್, ಹೂ ಆರ್ ದೀಸ್ ವಿಮೆನ್, ದ ವಿಮೆನ್ ಹೂ ಕೇಮ್ ಬ್ಯಾಕ್, ಓಕೆ ಹೂ ಕೇಮ್ ಬ್ಯಾಕ್ ಆಫ್ಟರ್ ದರ್ ಅಬ್ಡಕ್ಷನ್, ಏನು ಅಪಹರಣಕ್ಕೊಳಗಾಗಿ ವಾಪಸ್ ಬಂದಿದ್ರಲ್ಲ, ಅಂಥ ಕೆಲವು ವಿಮೆನು ದೆ ಥಿಂಕ್ ಆಫ್ ದೇರ್ ನೇಮ್ಸ್ ಅಂಡ್ ದ ಮೀನಿಂಗ್ಸ್ ದೇ ಹ್ಯಾಡ್, ತಮ್ಮ ಹೆಸರುಗಳ ಬಗ್ಗೆ ಯೋಚನೆ ಮಾಡ್ತಾ ಇದ್ರು, ಮತ್ತು ತಮ್ಮ ಹೆಸರಿಗೆ ಇರ್ತಕ್ಕಂಥ ಅರ್ಥದ ಬಗ್ಗೆ ಯೋಚನೆ ಮಾಡ್ತಾ ಇದ್ರು, ಎಂತೆಂಥ ಹೆಸರಿದ್ವು. ದ ರೈಟರ್ ಗಿವ್ಸ್ ಒನ್ ನೇಮ್, ಸುಹಾಗ್ವಂತಿ, ಸುಹಾಗ್ವಂತಿ ಆಫ್ ಮ್ಯಾರಿಟಲ್ ಬ್ಲಿಸ್. ಸುಹಾಗ್ವಂತಿ, ನಾವು ಸುಹಾಗ್ವಂತಿ ಮೀನ್ಸ್ ಓಕೆ ಮುತ್ತೈದೆ ಅನ್ನೋ ಅರ್ಥದಲ್ಲಿ ಹೇಳ್ತೀವಲ್ಲ, ಆ ಅರ್ಥದಲ್ಲಿ ಕರಿಬಹುದು, ಸುಹಾಗ್ವಂತಿ ಆಫ್ ಮ್ಯಾರಿಟಲ್ ಬ್ಲಿಸ್. ಓಕೆ, ಬಟ್ ಸಚ್ ಎ ವುಮನ್ ಹೂ ಹ್ಯಾಡ್ ಎ ನೇಮ್ ಲೈಕ್ ಸುಹಾಗ್ವಂತಿ ವಾಸ್ ನಾಟ್ ಅಕ್ಸೆಪ್ಟೆಡ್ ಬೈ ಯರ್ ಹಸ್ಬೆಂಡ್, ದೆನ್ ಓಕೆ ವಾಟ್ ಈಸ್ ದ ಮೀನಿಂಗ್ ಆಫ್ ದಟ್ ನೇಮ್. ಹಾಗಾದ್ರೆ ಆ ಅರ್ಥ, ಆ ಹೆಸರಿಗೆ ಅರ್ಥ ಎಲ್ಲಿ ಬಂತು? ಮುತ್ತೈದೆ ಅಂತ ಹೆಸರಿದೆ, ಓಕೆ, ಆದರೆ ಗಂಡ ಅವಳನ್ನು ಸ್ವೀಕರಿಸೋದಕ್ಕೆ ಸಿದ್ಧನಿಲ್ಲ. ಓಕೆ, ಸಚ್ ಥಿಂಗ್ಸ್ ಹ್ಯಾಪನ್. ಅಂಡ್ ಸಮ್ ವುಮೆನ್, ಓಕೆ ದೆರ್ ವರ್ ಸಮ್ ವುಮೆನ್ ಹೂ ಟರ್ನ್ ಟು ಎ ಯಂಗರ್ ಬ್ರದರ್, ಹಾ ಸಮ್ ವುಮೆನ್ ಓಕೆ ಹೂ ಟರ್ನ್ ಟು ಎ ಯಂಗರ್ ಬ್ರದರ್ ಅಂಡ್ ಕಾಲ್ಡ್, ಓ ಬಿಹಾರಿ ಐ ಆಮ್, ಓಕೆ ಐ ಆಮ್ ಯುವರ್ ಸಿಸ್ಟರ್, ಐ ಆಮ್ ಯುವರ್ ಸಿಸ್ಟರ್, ವೆನ್ ಯು ಆರ್ ಎ ಬಾಯ್, ವೆನ್ ಯು ಆರ್ ಎ ಚೈಲ್ಡ್, ಐ ಲುಕ್ಡ್ ಆಫ್ಟರ್ ಯು ಲೈಕ್ ಮೈ ಓನ್ ಸನ್. ಓ ಬಿಹಾರಿ ಅಂದರೆ ತನ್ನ ಸಹೋದರನಿಗೆ ಹೇಳ್ತಾ ಇದ್ದಾಳೆ, ಒಬ್ಬ ಸಹೋದರಿ, ಎಸ್ಪೆಷಲಿ ಅಕ್ಕ, ಇಲ್ಲಿ ಅಕ್ಕ ತಮ್ಮನಿಗೆ ಹೇಳ್ತಾ ಇದ್ದಾಳಂತೆ. ಆ ರೀತಿ ವಾಪಸ್ ಬಂದ ನಂತರ, ಅಯ್ಯೋ ಬಿಹಾರಿ, ಅಯ್ಯೋ ಸಹೋದರ, ಓಕೆ ಬ್ರದರ್, ಐ ಲುಕ್ಡ್ ಆಫ್ಟರ್ ಯು, ಓಕೆ ವೆನ್ ಯು ಆರ್ ಎ ಕಿಡ್, ಎ ಚೈಲ್ಡ್, ಲೈಕ್ ಮೈ ಓನ್ ಸನ್, ನೀನು ಚಿಕ್ಕನಾಗಿದ್ದಾಗ ನನ್ನ ಮಗನ ಥರ ನೀನು ನೋಡಿಕೊಂಡೆ, ಆಟ ಆಡಿಸ್ದೆ ಅಂತ ಹೇಳಿದಾಗ, ದಟ್ ಓಕೆ ಬ್ರದರ್, ಓಕೆ ಸೊ ಹಿ ಫೆಲ್ಟ್ ಲೈಕ್ ರನ್ನಿಂಗ್ ಅವೇ ಫ್ರಮ್ ದಟ್ ಪ್ಲೇಸ್, ಸ್ಲಿಪ್ ಅವೇ ಫ್ರಮ್ ದಟ್ ಪ್ಲೇಸ್. ಆ ರೀತಿ ಕೇಳಿದಾಗ, ತನ್ನ ಅಕ್ಕ ಆ ರೀತಿ ಹೇಳಿದಾಗ, ಆ ಜಾಗದಿಂದ ಓಡೋಗ್ಬೇಕನ್ನಿಸ್ತತ್ತೆ, ತನ್ನ ತಪ್ಪಿಸ್ಕೊಂಡು ಹೋಗ್ಬೇಕು ಅಂತ ಅನಿಸುತ್ತಂತೆ. ಆದರೆ ಹಿಸ್ ಫೀಟ್ ವರ್ ರೂಟೆಡ್ ಟು ದಟ್ ಪ್ಲೇಸ್, ಆದರೆ ಓಡೋಗೋಕ್ಕಾಗ್ತಾ ಇಲ್ಲ, ಹೋಗಾಗ್ತಾ ಇಲ್ಲ, ಅಲ್ಲೇ ಇದ್ದಾನೆ. ಹಿ ವಾಸ್ ಹೆಲ್ಪ್ಲೆಸ್, ತನ್ನ ಹಿ ವಾಸ್ ಹೆಲ್ಪ್ಲೆಸ್, ಓಕೆ ಹಿ ವಾಸ್ ನಾಟ್ ರೆಡಿ ಟು ಅಕ್ಸೆಪ್ಟ್ ಹಿಸ್ ಸಿಸ್ಟರ್, ಅಂಡ್ ಈವನ್ ಹಿ ವಾಸ್ ನಾಟ್ ರೆಡಿ ಟು ರಿಜೆಕ್ಟ್ ಆರ್ ರೆಫ್ಯೂಸ್ ಹಿಸ್ ಸಿಸ್ಟರ್. ನನ್ನ ಅಕ್ಕನನ್ನು ಸ್ವೀಕರಿಸಬೇಕು, ಮನೆ ಕರ್ಕೊಂಡು ಹೋಗಬೇಕು, ಅಥವಾ ನೀನು ಬರಬೇಡ ಅಂತ ಹೇಳಬೇಕು ಅನ್ನೋ ಗೊಂದಲದಲ್ಲಿದ್ದಾನೆ. ಇನ್ ದಟ್ ಕನ್ಫ್ಯೂಷನ್, ಓಕೆ ಹಿ ಲುಕ್ಡ್ ಟುವರ್ಡ್ಸ್ ಹಿಸ್ ಪೇರೆಂಟ್ಸ್, ಏನು ಮಾಡಬೇಕಂತ ಗೊತ್ತಾಗದಲೆ ತನ್ನ ಪೇರೆಂಟ್ಸ್ ಕಡೆ ಅವನು ನೋಡ್ತಾ ಇದ್ದಾನೆ, ಏನು ಮಾಡಲಿ ಅಂತ, ಇನ್ ಈಸ್ ಹೆಲ್ಪ್ಲೆಸ್ ಕಂಡೀಷನ್. ಅಂಡ್ ದೀಸ್ ಪೇರೆಂಟ್ಸ್, ಓಕೆ ದೇ ಸ್ಟೀಲ್ ಇಟ್ ದೇರ್ ಹಾರ್ಟ್ಸ್, ಓಕೆ ತಮ್ಮ ಹೃದಯವನ್ನು ಗಟ್ಟಿ ಮಾಡ್ಕೊಳ್ತಾರೆ. ತಾವು ಸಹ ದೇವರ್ ಆಲ್ಸೋ ಹೆಲ್ಪ್ಲೆಸ್, ಓಕೆ ಅಂಡ್ ದೇ ಲುಕ್ಡ್ ಟುವರ್ಡ್ಸ್ ನಾರಾಯಣ್ ಬಾವಾ, ನಾರಾಯಣ್ ಬಾವಾ ಓಕೆ ರಿಲಿಜಿಯಸ್ ಹೆಡ್ ಲೈಕ್ ಪರ್ಸನ್, ಒಬ್ಬ ಧಾರ್ಮಿಕ ಮುಖಂಡನ ರೀತಿಯಲ್ಲಿರ್ತಕ್ಕಂಥ ಒಬ್ಬ ಮನುಷ್ಯ ನಾರಾಯಣ್ ಬಾವಾ, ದೇ ಲುಕ್ಡ್ ಅಟ್ ಹಿಮ್, ಯಾಕಂದ್ರೆ ಓಕೆ ದೇ ಮೈಟ್ ಬಿ ಅಫ್ರೈಡ್ ಆಫ್ ದಿಸ್ ಪರ್ಸನ್ ನಾರಾಯಣ್ ಬಾವಾಗೆ. ಹಿ ವಾಸ್ ಅಗೇನೆಸ್ಟ್ ಅಕ್ಸೆಪ್ಟಿಂಗ್ ಸಚ್ ವಿಮೆನ್, ಅಂಥ ಮಹಿಳೆಯರನ್ನ ಸ್ವೀಕರಿಸೋದಕ್ಕೆ ವಿರೋಧ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ನಾರಾಯಣ್ ಬಾವಾ. ಸೊ ಪೇರೆಂಟ್ಸು ನಾರಾಯಣ್ ಬಾವಾ ಕಡೆ ನೋಡ್ತಾರೆ. ಅಂಡ್ ದಿಸ್ ನಾರಾಯಣ್ ಬಾವಾ ಓಕೆ ಇನ್ ಈಕ್ವಲಿ ಹೆಲ್ಪ್ಲೆಸ್, ಹಿ ವಾಸ್ ಆಲ್ಸೋ ಈಕ್ವಲಿ ಹೆಲ್ಪ್ಲೆಸ್, ಹಿ ಲುಕ್ಡ್ ಟುವರ್ಡ್ಸ್ ದ ಹೆವನ್, ಅವನು ಸ್ವರ್ಗದ ಕಡೆ, ಆಕಾಶದ ಕಡೆಗೆ ನೋಡ್ತಾನಂತೆ. ನಾನೇನು ಮಾಡ್ಲಪ್ಪ, ಐ ಆಮ್ ಹೆಲ್ಪ್ಲೆಸ್, ಐ ಕಾಂಟ್ ಡು ಎನಿಥಿಂಗ್ ಇನ್ ದಿಸ್ ಮ್ಯಾಟರ್, ನನಗೆ ಈ ವಿಚಾರದಲ್ಲಿ ಏನು ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ ಅಂತ. ಹಿ ಲುಕ್ಡ್ ಆಟ್ ದ ಹೆವೆನ್, ದ ಎಂಪ್ಟಿ ಸ್ಕೈ, ಎಂಪ್ಟಿ ಸಬ್ಸ್ಟೆನ್ಸ್, ಖಾಲಿ ಆಗಿರ್ತಂಥ ಆಕಾಶವನ್ನು ನೋಡ್ತಾನಂತೆ. ಓಕೆ, ಸಚ್ ಥಿಂಗ್ಸ್ ಟುಕ್ ಪ್ಲೇಸ್ ಇನ್ ದ ಮ್ಯಾಟರ್ ಆಫ್ ರಿಸೀವಿಂಗ್ ಸಚ್ ವಿಮೆನ್. ಫೈನ್, ಮಿಸ್ ಸಾರಾಭಾಯಿ ಬ್ರಾಟ್ ಎ ಟ್ರಕ್ ಲೋಡ್ ಆಫ್ ಹಿಂದೂ ವಿಮೆನ್ ಫ್ರಮ್ ಪಾಕಿಸ್ತಾನ್. ಓಕೆ, ಟ್ರಕ್ ಲೋಡ್ ಆಫ್ ಹಿಂದೂ ವಿಮೆನ್ ಪಾಕಿಸ್ತಾನ್. ಓಕೆ, ಒಂದು ಟ್ರಕ್, ಒಂದು ಲಾರಿಯಲ್ಲಿ ಹಿಂದೂ ಧರ್ಮಕ್ಕೆ ಸೇರಿದ ಮಹಿಳೆಯರನ್ನ ಪಾಕಿಸ್ತಾನದಿಂದ
ಮಿಸ್ ಸಾರಾಬಾಯಿ ಕರ್ಕೊಂಡು ಬರ್ತಾರೆ, ಬಟ್ ಲಜವಂತಿ ವಾಸ್ ನಾಟ್ ಅಮಾಂಗಸ್ಟ್ ದೆಮ್. ಆದರೆ ಆ ಮಹಿಳೆಯರಲ್ಲಿ ಇಡೀ ಲಾರಿ ತುಂಬ ಮಹಿಳೆಯರನ್ನ ಕರ್ಕೊಂಬಂದರೂ ಸಹ ಅದರಲ್ಲಿ ಲಜವಂತಿ ಇರೋದಿಲ್ಲ. ಸುಂದರ್ಲಾಲ್ ವೇಟೆಡ್ ಅಂಟಿಲ್ ದ ಲಾಸ್ಟ್ ವುಮನ್ ಗಾಟ್ ಡೌನ್ ಫ್ರಮ್ ದ ಟ್ರಕ್, ಬಟ್ ಹೀ ಕುಡ್ ನಾಟ್ ಫೈಂಡ್ ಹಿಸ್ ಲಜವಂತಿ. ಕೊನೆಯ ಸ್ತ್ರೀ, ಕೊನೆಯ ಮಹಿಳೆ, ಕೊನೆಯ ಹೆಣ್ಣುಮಗಳು ಆ ಲಾರಿಯಿಂದ ಕೆಳಗೆ ಇಳಿಯೋವರೆಗೂ ಸುಂದರ್ಲಾಲಲ್ಲಿ ಕಾಣ್ತಾನೆ ಲಜವಂತಿ ಇರ್ಬೋದೇನೋ, ಬರ್ತಾಳೇನೋ ಅಂತ. ಆದರೆ ಅದರಲ್ಲಿ ಇರೋದಿಲ್ಲ. ಓಕೆ, ಸೊ ದ ಕಮಿಟಿ ರೀಡಬಲ್ಡ್ ಇಟ್ಸ್ ವರ್ಕ್. ಓಕೆ, ಹಾಗಾಗಿ ಯಾರು ಸಹ ಧೈರ್ಯವನ್ನು ಕಳ್ಕೊಳ್ಳಿಲ್ಲ. ಸುಂದರ್ಲಾಲ್ ಸುಂದರ್ಲಾಲ್ ವಾಸ್ ಆಲ್ಸೋ ನಾಟ್ ಡಿಸ್ಕರೇಜ್ಡ್. ಇನ್ಸ್ಟೆಡ್ ಓಕೆ ಹೀ ರೀಡಬಲ್ಡ್ ದ ವರ್ಕ್ ವಿತ್ ದ ಕಮಿಟಿ. ಕಮಿಟಿಯ ಜೊತೆ ಸೇರಿಕೊಂಡು ಅವರ ಕೆಲಸವನ್ನು ಇನ್ನು ದುಪ್ಪಟ್ಟು ಮಾಡ್ತಾರೆ. ಓಕೆ, ನೌ ದೆ ಟುಕ್ ಔಟ್ ಪ್ರೊಸೆಷನ್ ಟೂ ಟೈಮ್ಸ್ ಇನ್ ದ ಮಾರ್ನಿಂಗ್ ಅಂಡ್ ಇನ್ ದ ಈವ್ನಿಂಗ್. ಈಗ ಎರಡು ಸರಿ ಮೆರವಣಿಗೆಯನ್ನು ಹೊರಡ್ತಾರೆ. ಮುಂಚೆ ಒಂದು ಸರಿ ಹೊರಡ್ತಾ ಇದ್ರು, ನೌ ಟೂ ಟೈಮ್ಸ್. ಅರ್ಲಿಯರ್ ಇಟ್ ವಾಸ್ ಇನ್ ದ ಮಾರ್ನಿಂಗ್ ಓನ್ಲಿ, ಬಟ್ ನೌ ಇನ್ ದ ಮಾರ್ನಿಂಗ್ ಆಸ್ ವೆಲ್ ಆಸ್ ಇನ್ ದ ಈವ್ನಿಂಗ್ ದ ಕಮಿಟಿ ರೀಡಬಲ್ಡ್ ಇಟ್ಸ್ ವರ್ಕ್. ಎಸ್, ಹೌ ಇನ್ ಅಂಡ್ ಈವನ್ ದೇ ಹೆಲ್ಡ್ ಮೀಟಿಂಗ್ಸ್. ಓಕೆ, ಮೀಟಿಂಗನ್ನು ಸಹ ಸಭೆಗಳನ್ನು ಸಹ ಮಾಡ್ತಾರೆ ಎರಡು ಪ್ರೊಸೆಷನ್ ನ ಜೊತೆಗೆ. ದ ಲಾಯರ್, ಎಸ್, ಕಲ್ಕ ಪ್ರಸಾದ್, ನಾಟ್ ದ ನೇಮ್ ಆಫ್ ದ ಲಾಯರ್, ಪ್ರೆಸಿಡೆಂಟ್ ಆಫ್ ದಿಸ್ ಕಮಿಟಿ. ಓಕೆ, ರಿಹ್ಯಾಬಿಲಿಟೇಷನ್ ಆಫ್ ಹಾರ್ಟ್ಸ್ ಕಮಿಟಿಯ ಪ್ರೆಸಿಡೆಂಟ್ ಇರ್ತಾರಲ್ಲ ಕಲ್ಕ ಪ್ರಸಾದ್, ದ ಲಾಯರ್, ಹಿ ಅಡ್ರೆಸ್ಡ್ ದ ಮೀಟಿಂಗ್ಸ್. ವೆನ್ ಎವರ್ ದೇ ಹೆಲ್ಡ್ ಮೀಟಿಂಗ್ಸ್, ಹಿ ಅಡ್ರೆಸ್ಡ್ ದ ಮೀಟಿಂಗ್ಸ್. ಓಕೆ, ಹಿ ಸ್ಪೋಕ್ ಅಬೌಟ್ ದ ಇಂಟೆನ್ಷನ್ಸ್ ಆರ್ ಆಬ್ಜೆಕ್ಟಿವ್ಸ್ ಆಫ್ ದ ಮೀಟಿಂಗ್. ನೇಕಿರಾಮ್, ಅನದರ್ ಪರ್ಸನ್, ಆಕ್ಟಿವ್ ಪರ್ಸನ್ ಇನ್ ದ ಕಮಿಟಿ, ನೇಕಿರಾಮ್ ಆಲ್ಸೋ ಸೆಡ್ ಫ್ಯೂ ವರ್ಡ್ಸ್ ಇನ್ ದ ಮೀಟಿಂಗ್ಸ್ ಆರ್ ಪ್ರೊಸೆಷನ್ ಆಫ್ ಸಭೆಗಳಲ್ಲಿ ನೇಕಿರಾಮ್ ಸಹ ಮಾತಾಡ್ತಾನೆ. ಬಟ್ ವಾಟ್ ಎವರ್ ಹೀ ಟುಕ್ ಫ್ರಮ್ ದ ಸ್ಕ್ರಿಪ್ಚರ್ಸ್ ಓಕೆ ವೆಂಟ್ ಎಗನೆಸ್ಟ್ ಹೀಸ್ ಪಾಯಿಂಟ್ ಆಫ್ ವ್ಯೂ ಅಂತ ಹೇಳ್ತಾನೆ. ಅಂದರೆ ಧರ್ಮ ಗ್ರಂಥಗಳಲ್ಲಿ ಇದ್ದಂಥ ಕೆಲವು ಉದಾಹರಣೆಗಳನ್ನು ಮಾತಾಡೋದಕ್ಕೆ ಇವನು ತಗೊಂಡ್ರೆ ನೇಕಿರಾಮು, ಯಾಕೋ ಅವನು ಮಾತಾಡೋ ವಿಚಾರಕ್ಕೆ ಅವು ಸಂಬಂಧ ಪಡ್ತಾ ಇರಲಿಲ್ಲ ಅನ್ನೋ ಅರ್ಥದಲ್ಲಿ. ಓಕೆ, ರೈಟ್. ಸುಂದರ್ಲಾಲ್ ಆಲ್ಸೋ ಸ್ಪೋಕ್ ಡ್ಯೂರಿಂಗ್ ಆರ್ ಇನ್ ದೋಸ್ ಮೀಟಿಂಗ್ಸ್. ಸುಂದರ್ಲಾಲ್ ಸಹ ಕೆಲವು ವಿಚಾರಗಳನ್ನು ಮಾತಾಡ್ತಾನೆ, ಬಟ್ ಹಿ ವಾಸ್ ನೆವರ್ ಏಬಲ್ ಟು ಕಂಪ್ಲೀಟ್ ಮೋರ್ ದ್ಯಾನ್ ಎ ಕಪಲ್ ಆಫ್ ಸೆಂಟೆನ್ಸಸ್. ಎಸ್, ಹಿಸ್ ಹಾರ್ಟ್ ವಾಸ್ ಫುಲ್ ಆಫ್ ಎಮೋಷನ್ಸ್ ಆರ್ ಥಾಟ್ಸ್ ಆರ್ ಫೀಲಿಂಗ್ಸ್ ಆರ್ ವರ್ಡ್ಸ್. ಹೃದಯದಲ್ಲಿ, ಮನಸ್ಸಿನಲ್ಲಿ ಬಹಳಷ್ಟು ಮಾತಾಡಬೇಕನ್ನೋದಿದೆ, ಬಹಳಷ್ಟು ವಿಚಾರಗಳಿದ್ದಾವೆ, ಬಹಳಷ್ಟು ಏನು ಫೀಲಿಂಗ್ಸ್ ಇದೆ, ಎಮೋಷನ್ಸ್ ಇದೆ, ಭಾವನೆಗಳಿದ್ದಾವೆ. ಆದರೆ ಅವರೆಲ್ಲವನ್ನು ಸಹ ಮಾತನಾಡೋದಕ್ಕೆ, ವ್ಯಕ್ತಪಡಿಸೋದಕ್ಕೆ ಆಗೋದಿಲ್ಲ. ಹಾಗಾಗಿ ಹಿ ಕುಡ್ ಸ್ಪೀಕ್ ಓನ್ಲಿ ಎ ಕಪಲ್ ಆಫ್ ಸೆಂಟೆನ್ಸಸ್. ಕೆಲವೇ ಕೆಲವು ಮಾತುಗಳನ್ನು, ಪದಗಳನ್ನು ಅಥವಾ ವಾಕ್ಯಗಳನ್ನು ಮಾತಾಡೋದಕ್ಕೆ ಮಾತ್ರ ಅವನಿಂದ ಸಾಧ್ಯ ಆಗ್ತಾ ಇತ್ತು. ಅಂಡ್ ದೋಸ್ ಸೆಂಟೆನ್ಸಸ್ ಕೇಮ್ ಫ್ರಮ್ ದ ಬಾಟಮ್ ಆಫ್ ಹಿಸ್ ಆಂಗ್ವಿಶ್ಡ್ ಹಾರ್ಟ್ ಅಂಡ್ ಹ್ಯಾಡ್ ಎ ಗ್ರೇಟರ್ ಇಂಪ್ಯಾಕ್ಟ್ ದ್ಯಾನ್ ದ ವರ್ಡ್ಸ್ ಆಫ್ ಕಲ್ಕಾ ಪ್ರಸಾದ್ ಆರ್ ನೇಕಿರಾಮ್. ಕೆಲವೇ ಕೆಲವು ಪದಗಳನ್ನು ಮಾತನಾಡಿದ್ರು ಸಹ ಹಿಸ್ ಸೆಂಟೆನ್ಸಸ್ ಕೇಮ್ ಫ್ರಮ್ ದ ಬಾಟಮ್ ಆಫ್ ಹಿಸ್ ಆಂಗ್ವಿಶ್ಡ್ ಹಾರ್ಟ್. ಅದು ಮನಸ್ಸಿನ ಆಳದಿಂದ, ಹೃದಯ ಆಳದಿಂದ ಬಂದಂತಹ ಮಾತುಗಳು. ಎಂಥ ಹೃದಯ? ನೋವನ್ನು ತುಂಬಿಕೊಂಡಿರ್ತಕ್ಕಂಥ ಹೃದಯ, ಆತಂಕವನ್ನು ತುಂಬಿಕೊಂಡಿರ್ತಕ್ಕಂಥ ಹೃದಯದಿಂದ ಬಂದಂಥ ಮಾತುಗಳು ಜನಗಳ ಮೇಲೆ ಪ್ರಭಾವವನ್ನು ಬೀರ್ತಾ ಇದ್ವು. ಅಂದರೆ ಹೆಚ್ಚಿನ ಪ್ರಭಾವ ಬೀರ್ತದೆ. ಯಾರಿಗಿಂತ ಹೆಚ್ಚಿನ ಪ್ರಭಾವ? ಆ ಲಾಯರ್ ಮಾತಾಡಿರ್ತಿದ್ದಲ್ಲ ಅದಕ್ಕಿಂತ ಹೆಚ್ಚಿನ ಪ್ರಭಾವ, ಅಥವಾ ನೇಕಿರ ಮಾತಾಡ್ತಿದ್ದಲ್ಲ ಅವನ ಮಾತುಗಿಂತ ಹೆಚ್ಚಿನ ಪ್ರಭಾವವನ್ನು ಇವನ ಕೆಲವೇ ಕೆಲವು ಪದಗಳು ಬೀರ್ತಾ ಇದ್ವು ಜನಗಳ ಮೇಲೆ. ರೈಟ್. ಸೊ ಒನ್ ಡೇ ದ ಕಮಿಟೀಸ್ ಪ್ರೊಸೆಷನ್ ಇನ್ ದ ಆಫ್ಟರ್ನೂನ್ ನಿಯರ್ ದ ಟೆಂಪಲ್. ಒನ್ ಡೇ ವಿ ನೋ ದಟ್ ದೇ ಟುಕ್ ದ ಪ್ರೊಸೆಷನ್ ಟ್ವೈಸ್ ಎ ಡೇ. ಸೊ ಒನ್ ಡೇ ದ ಕಮಿಟೀಸ್ ಪ್ರೊಸೆಷನ್ ವಾಸ್ ಔಟ್ ಇನ್ ದ ಆಫ್ಟರ್ನೂನ್. ಓಕೆ, ಮಧ್ಯಾಹ್ನ ಆಗುತ್ತೆ. ಅಂಡ್ ದೇ ವರ್ ಗೋಯಿಂಗ್ ಫ್ರಮ್ ದ ಓಕೆ ಟೆಂಪಲ್. ಅಲ್ಲೊಂದು ಟೆಂಪಲ್ ಇರುತ್ತೆ, ಆ ಟೆಂಪಲ್ ಮುಖಾಂತರ ಅವರು ಹೋಗ್ತಾ ಇರ್ತಾರೆ. ದಟ್ ಮೀನ್ಸ್ ದ ಪ್ರೊಸೆಷನ್ ವಾಸ್ ಗೋಯಿಂಗ್ ಟುವರ್ಡ್ಸ್ ಸಮ್ ಪ್ಲೇಸ್, ಬಟ್ ಇಟ್ ವಾಸ್ ಟ್ರೆಸ್ ಪಾಸಿಂಗ್ ದ ಟೆಂಪಲ್. ಅದರ ಮುಖಾಂತರ ಹೋಗ್ತಾ ಇರ್ತಾರೆ. ಅಂಡ್ ಅಟ್ ದ ಟೆಂಪಲ್ ದ ಫೇತ್ಫುಲ್ ವರ್ ಲಿಸ್ನಿಂಗ್ ಟು ಎ ಕಾಮೆಂಟರಿ ಆನ್ ದ ರಾಮಾಯಣ. ದ ಫೇತ್ಫುಲ್ ಮೀನ್ಸ್ ದ ಪೀಪಲ್ ಹೂ ಹ್ಯಾಡ್ ಅ ಬಿಲೀಫ್ ಇನ್ ರಿಲಿಜನ್ ಆರ್ ರಿಲಿಜಿಯಸ್ ಮ್ಯಾಟರ್ಸ್. ಸೊ ಕೆಲವು ಜನಗಳು, ಧರ್ಮದ ಬಗ್ಗೆ ಆಸಕ್ತಿ ಇರ್ತಕ್ಕಂತಹ, ನಂಬಿಕೆ ಇರ್ತಕ್ಕಂಥ ಜನಗಳು ಲಿಸ್ನಿಂಗ್ ಟು ಎ ಕಾಮೆಂಟ್ರಿ ನರೇಷನ್ ಆನ್ ದ ರಾಮಾಯಣ. ದಟ್ ಮೀನ್ಸ್ ದ
there Narayan Baba's narration of the incident of Sri Rama overhearing a washerman rebuking his errant wife. Yes, here Narayan Baba, the religious head, okay, who belong to the temple or maybe the head of the temple, was narrating an incident from the Ramayana. Andre Ramayanadalli one nadirthakantaha athwa Ramayanadalli baruva ondu ghataneyanna Narayan Baba bhaktarige athwa janagalige athwa devotees ge explain martta irtane, narrate martta irtane. Which incident, yava incident adu? Yes, Sri Rama overhearing a washerman. ಒಬ್ಬ ವಾಷರ್ಮನ್, ಒಬ್ಬ ವಾಷರ್ಮನ್ ಓಕೆ ತನ್ನ ಹೆಂಡತಿಗೆ ಅಂದ್ರೆ ತಪ್ಪು ಮಾಡಿರ್ತಕ್ಕಂಥ ತನ್ನ ಹೆಂಡತಿಗೆ ಬೈತಾ ಇರ್ತಕ್ಕಂತಹ ವಿಚಾರವನ್ನ ಮಾತುಗಳನ್ನ ಶ್ರೀರಾಮ ಕೇಳಿಸ್ಕೊಳ್ತಾನಲ್ಲ ಆ ಇನ್ಸಿಡೆಂಟ್ ಅನ್ನ ಇಲ್ಲಿ ನಾರಾಯಣ ಬಾಬಾ ನೆರೆಟ್ ಮಾಡ್ತಾ ಇರ್ತಾನೆ. ಎಸ್, ನಾರಾಯಣ ಬಾಬಾ ವಾಸ್ ನೆರೆಟಿಂಗ್ ಅನ್ ಇನ್ಸಿಡೆಂಟ್ ದಟ್ ಟೇಕ್ ಪ್ಲೇಸ್ ಇನ್ ದ ರಾಮಾಯಣ ವೇರ್ ಶ್ರೀರಾಮಚಂದ್ರ ಓವರ್ ಹಿಯರ್ಸ್ ಎ ವಾಷರ್ಮನ್ rebuking or scolding his errant wife. Okay, yes, and we know that that washerman yen heltane annodu namage gottu. Okay, he tells that, okay, I am not Sri Ramachandra to accept my wife who has spent many days with another man. ಅಂದ್ರೆ ಬೇರೆ ಪುರುಷನೊಂದಿಗೆ ಕೆಲವು ದಿನಗಳನ್ನ ಕಳೆದಂತಹ ಹೆಂಡತಿಯನ್ನ ಸ್ವೀಕರಿಸೋದಕ್ಕೆ ನಾನು ಶ್ರೀರಾಮನಲ್ಲ ಅನ್ನೋ ಮಾತನ್ನ ತನ್ನ ಹೆಂಡತಿಗೆ ಈ ವಾಷರ್ಮನ್ ಹೇಳ್ತಾ ಇರ್ತಾನಂತೆ. ಅದನ್ನ ಶ್ರೀರಾಮ ಕೇಳಿಸ್ಕೊಂತಾನಂತೆ. ಸೊ ಶ್ರೀರಾಮ ಆರ್ಡರ್ಡ್ ಹಿಸ್ ವೈಫ್ ಸೀತಾ ಟು ಲೀವ್ ಹಿಸ್ ಪ್ಯಾಲೇಸ್. ದಿಸ್ ಪ್ರೆಗ್ನೆಂಟ್ ಸೀತಾ, ದಟ್ ಟೈಮ್ ಸೀತಾ ವಾಸ್ ಪ್ರೆಗ್ನೆಂಟ್, ಅಂದ್ರೆ ಗರ್ಭಿಣಿಯಾಗಿರ್ತಕ್ಕಂತಹ ತನ್ನ ಹೆಂಡತಿಯಾಗಿರ್ತಕ್ಕಂತಹ ಸೀತಾ ಮಾತಾಡೋಣ ಅಥವಾ ಸೀತೆಯನ್ನ ಶ್ರೀರಾಮಚಂದ್ರನು ಅರಮನೆಯನ್ನ ಬಿಟ್ಟು ಹೋಗುವಂತೆ ಆದೇಶವನ್ನ ಕೊಡ್ತಾನೆ. ಇದು ನಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಯಾಕೆ ಅಂದ್ರೆ ವಾಷರ್ಮನ್ನು ಹೇಳ್ತಾನಲ್ಲ, ಸೊ ವಾಷರ್ಮನ್ನಿನ ಒಂದು ಮಾತಿನಲ್ಲಿ ಅವನಿಗೆ ನ್ಯಾಯ ಇದೆ ಅಂತ ಅನಿಸುತ್ತೆ. ಶ್ರೀರಾಮಚಂದ್ರ ಓಕೆ ಫೌಂಡ್ ಸಮ್ ಜಸ್ಟಿಸ್ ಇನ್ ವಾಷರ್ಮನ್ಸ್ ವೈಫ್. ಅಂಡ್ ಈವನ್ ವಾಷರ್ಮನ್ ಓಕೆ ದೇರ್ ಟೇಕ್ಸ್ ಎಕ್ಸಾಂಪಲ್ ಆಫ್ ಶ್ರೀರಾಮಚಂದ್ರ ಇನ್ ಎ ನೆಗೆಟಿವ್ ಸೆನ್ಸ್. ಶ್ರೀರಾಮಚಂದ್ರನ ಉದಾಹರಣೆನ ಈ ವಾಷರ್ಮನ್ ನೆಗೆಟಿವ್ ಸೆನ್ಸ್ ಅಲ್ಲಿ ತಗೊಂಡು ಹೇಳಿದಾಗ ಶ್ರೀರಾಮಚಂದ್ರನಿಗೆ ಯಾಕೋ ಅದು ಸರಿಯಲ್ಲ ಅಂತ ಕಾಣುತ್ತೆ ಅನ್ಸುತ್ತೆ. ಹಾಗಾಗಿ ಹಿ ಸೆಂಡ್ಸ್ ಹಿಸ್ ವೈಫ್ ಸೀತಾ ಟು ದ ಫಾರೆಸ್ಟ್ ಫ್ರಮ್ ದ ಪ್ಯಾಲೇಸ್, ಕಾಡಿಗೆ ಕಳಿಸೋದನ್ನ ನಾವು ರಾಮಾಯಣದಲ್ಲಿ ಕಾಣ್ತೇವೆ. ಸೊ ಈ ವಿಚಾರವನ್ನ, ಈ ಘಟನೆಯನ್ನ ನಾರಾಯಣ ಬಾಬಾ ವಾಸ್ ಎಕ್ಸ್ಪ್ಲೇನಿಂಗ್ ಟು ದ ಆಡಿಯನ್ಸ್ ಆರ್ ದ ಫೇತ್ಫುಲ್ ಪೀಪಲ್ ಹೂ ವರ್ ದೇರ್. ನಾರಾಯಣ ಬಾಬಾ ಕನ್ಸಿಡರ್ಸ್ ದಿಸ್ ಆಸ್ ಎ ಹೈ ಸ್ಟ್ಯಾಂಡರ್ಡ್ ಆಫ್ ಮೊರಾಲಿಟಿ. ಲುಕ್ ಅಟ್ ದಿಸ್, ನಾರಾಯಣ ಬಾಬಾ ಕನ್ಸಿಡರ್ಸ್ ದಿಸ್ ಇನ್ಸಿಡೆಂಟ್, ವಿಚ್ ಇನ್ಸಿಡೆಂಟ್, ಶ್ರೀರಾಮ ಸೆಂಡಿಂಗ್ ಹಿಸ್ ವೈಫ್ ಔಟ್ ಆಫ್ ದ ಪ್ಯಾಲೇಸ್, ತನ್ನ ಅರಮನೆಯನ್ನು ಬಿಟ್ಟು ಹೊರಗಡೆ ಕಳಿಸಿದ್ದಾನೆ ಶ್ರೀರಾಮ, ಅದು ನಾರಾಯಣ ಭಾವನೆಗೆ ಒಂದು ಹೈ ಸ್ಟ್ಯಾಂಡರ್ಡ್ ಆಫ್ ಮೊರಾಲಿಟಿ, ನೈತಿಕತೆಯ ಒಂದು ಅತ್ಯುನ್ನತವಾದ ಉದಾಹರಣೆ ಅಂತ ಅನಿಸುತ್ತೆ ಅನ್ನೋ ವಿಚಾರವನ್ನು ಆ ಸಭಿಕರ ಜನಗಳಿಗೆ ಹೇಳ್ತಾ ಇದ್ದಾನೆ. ಓಕೆ, ಬಿಕಾಸ್ ಸೆನ್ಸ್ ಆಫ್ ಈಕ್ವಾಲಿಟಿ ಇನ್ ದ ಕಿಂಗ್ಡಮ್ ಆಫ್ ರಾಮ, ದಟ್ ಮೀನ್ಸ್ ಶ್ರೀರಾಮ ಗೇವ್ ಆಲ್ ಡ್ಯೂ ಕನ್ಸಿಡರೇಷನ್ ಟು ದ ವರ್ಡ್ಸ್ ಆಫ್ ಎ ವಾಷರ್ಮನ್. ಅಂದ್ರೆ ಒಬ್ಬ ವಾಷರ್ಮನ್ ನ ಮಾತುಗಳಿಗೆ ಶ್ರೀರಾಮನು ಅಷ್ಟೇ ಒಂದು ಗೌರವವನ್ನ ಕೊಟ್ಟ ಅನ್ನೋದು. ಸೊ ಹಾಗಾಗಿ ಅಂತಹ ರಾಜ್ಯ ಅದು ರಾಮರಾಜ್ಯ, ಟ್ರೂ ಕಿಂಗ್ಡಮ್ ಆಫ್ ರಾಮ, ಅದಕ್ಕೆ ಅದು ರಾಮರಾಜ್ಯ ಅನಿಸ್ಕೊಳ್ತು ಅನ್ನೋದು ಡೀಟೇಲ್ಸ್. ಎಕ್ಸ್ಕ್ಯೂಸ್ ಮಿ, ದ ಪ್ರೊಸೆಷನ್ ಹಾಲ್ಟೆಡ್ ಅಟ್ ದ ಟೆಂಪಲ್ ಟು ಲಿಸನ್ ಟು ದ ಡಿಸ್ಕೋರ್ಸ್. ಸೊ ದ ಪ್ರೊಸೆಷನ್, ಓಕೆ ವಿ ನೋ ದಟ್ ಇಟ್ ವಾಸ್ ಟ್ರೆಸ್ ಪಾಸಿಂಗ್ ದ ಟೆಂಪಲ್, ಟ್ರೆಸ್ ಆಫ್ ಟೆಂಪಲ್ ಮೂಲಕ ಹಾದು ಹೋಗ್ತಾ ಇರುತ್ತೆ. ಸೊ ದ ಪ್ರೊಸೆಷನ್ ಇಟ್ ಸೀಮ್ಸ್ ಇಟ್ ಹರ್ಡ್ ದ ಡಿಸ್ಕೋರ್ಸ್, ದಟ್ ಮೀನ್ಸ್ ದ ಸ್ಪೀಚ್ ಆನ್ ದ ರಾಮಾಯಣ, ರಾಮಾಯಣದ ಬಗ್ಗೆ ಆ ಒಂದು ಬೋಧನೆ ನಡೀತಾ ಇರುತ್ತಲ್ಲ ಅದನ್ನ ಕೇಳೋದಕ್ಕೆ ಆ ಪ್ರೊಸೆಷನ್ ಅಲ್ಲಿ ಸ್ವಲ್ಪ ಹೊತ್ತು ನಿಂತ್ಕೊಳ್ಳುತ್ತೆ. ಎಸ್, ವೆನ್ ಸುಂದರ್ಲಾಲ್ ಹರ್ಡ್ ದ ಲಾಸ್ಟ್ ಸೆಂಟೆನ್ಸ್, ಏನು ದಿಸ್ ಇಸ್ ದ ಟ್ರೂ ರಾಮರಾಜ್ಯ ಅಂತ ಹೇಳ್ತಾನಲ್ಲ, ಅದು ಸುಂದರ್ಲಾಲ್ ಕಿವಿಗೆ ಬೀಳುತ್ತೆ. ಆಗ ಸುಂದರ್ಲಾಲ್ ಸ್ಪೋಕ್ ಅಪ್,
we do not want a Ram Raja of this sort. Okay, we do not like this kind of Ram Raja. And presently, we don't want such Ram Raja. So, Antha Ram Raja Namig Bekagilappa. Antha Ram Raja Andre Sri Ramachandra Obba Vasharmanna Matana Kelibittu Tana Hendatiyanna Kaadi Kalasanla Antha Ram Raja Namig Beda. Antha Ram Raja Namig Beda. Hendatiyanna Kaadi Kalasanla Antha Ram Raja, we don't want. Sending a wife to the forest. Okay, and such morality we do not want, or such kind of kingdom we do not want. Anta Sundar Lal okay shouts towards Narayan Baba. The audience means a faithful persons ant helidula shouted at him to keep quiet. The audience, when Sundar Lal okay shouted we do not want a Ramaraja of this sort ant helidaga, the audience shouted at him to keep quiet. Silence. Who is that? Yar matadtirodalli ey sumniru. Okay, and even they threaten, we will kill you if you speak against Narayan Baba's words. Nin ee riti Narayan Baba'na viruddhavagi athwa Ramarajyada viruddhavagi matadidre ninnana saayis bidtivi kondhak bidtivi sumniru yar matadtirodu anta joragi matadtare. But Sundar Lal retorted. Okay, Sundar Lal, even Narayan Baba also says, okay, to Sundar Lal, Sundar Lal heltane, you don't know anything about the scriptures. Ninige dharma granthagala bagge yen gottideyappa, yen gottilla, sumne maatadti anta Narayan Baba heltane. But Sundar Lal retorted. Sundar Lal, okay, he told to Narayan Baba, of course, I don't know about the scriptures, nani scriptures bagge gottilla, okay, but at least I understand that in that Ramarajya, Lord Sri Rama heard the words of Vasharman. Okay, andre aa Ramarajyadalli Sri Rama obba Vasharmanana maatanna kelda, kelaskonda, adakke belenu kotta. But in this Ramarajya, andre present Ramarajya, aa present time alli 1947 time alli avattu indisa idilla, okay, nobody is ready to listen to the words of Sundar Lal. Okay, the champions of Ramaraja, ಏನು ನೀವು ಅಂತ ರಾಮರಾಜ ನಮಗೆ ಬೇಕಂತ ಹೇಳ್ತಿದ್ದೀರಲ್ಪ, ಅದರ ಪರವಾಗಿ ಮಾತಾಡ್ತಿದ್ದೀರಲ್ಪ, ಅದರ ಪರವಾಗಿ ಮಾತನಾಡುವಂತಹ ಯು ಪ್ರೊಟಾಗನಿಸ್ಟ್ ಆಫ್ ರಾಮರಾಜ್ಯ, ರಾಮರಾಜ್ಯದ ಪ್ರೊಟಾಗನಿಸ್ಟ್ ನಾಯಕರಾಗಿರ್ತಕ್ಕಂಥ ನೀವು ಸುಂದರ್ ಲಾಲ್ ನನ್ನ ಮಾತುಗಳನ್ನ ಕೇಳೋದಕ್ಕೆ ರೆಡಿ ಇಲ್ಲ. ದೇ ರಾಮ ಹರ್ಡ್ ದ ವರ್ಡ್ಸ್ ಆಫ್ ವಾಷರ್ಮ್ಯಾನ್ ಅಂಡ್ ಹಿ ಕನ್ಸಿಡರ್ಡ್ ಹಿಸ್ ವರ್ಡ್ಸ್, ಅವನ ಮಾತುಗಳಿಗೆ ಬೆಲೆಯನ್ನು ಕೊಟ್ಟ. ಆದ್ರೆ ಇಲ್ಲಿ ನೀವು ನನ್ನ ಮಾತು ಕೇಳೋದಕ್ಕೆ ರೆಡಿ ಇಲ್ಲ, ಇದು ಎಂಥ ರಾಮರಾಜ್ಯ ಅನ್ನೋ ಪ್ರಶ್ನೆಯನ್ನ ಹಿ ಆಸ್ಕ್ಡ್ ಟು ನಾರಾಯಣ್ ಬಾಬಾ ಅಂಡ್ ಆಫ್ ಕೋರ್ಸ್ ಟು ದ ಪೀಪಲ್ ಹೂ ಹ್ಯಾಡ್ ಥ್ರೆಟನ್ ಟು ಬೀಟ್ ಹಿಮ್ ಅಪ್ ವರ್ ಪುಟ್ ಟು ಶೇಮ್. ಲುಕ್ ಅಟ್ ದಿಸ್, ಪೀಪಲ್ ವರ್ ಇನ್ ಸಪೋರ್ಟ್ ಆಫ್ ರಾಮರಾಜ್ಯ ವೇರ್ ರಾಮ ಗೇವ್ ಆಲ್ ಕನ್ಸಿಡರೇಷನ್ ಟು ದ ವರ್ಡ್ಸ್ ಆಫ್ a washerman, but here the same people are not ready to bear with the words of Sundar Lal. Okay, Sundar Lal maatugalanna kelodakke ready illa. So aa riti heldaga Sundar Lal ivarige ondara mukhabhangavadanga agutte, they are put to shame. Okay, right, so here let me stop the story, dear students. In the next class we will continue the remaining part of the story. So what did you learn from this class? The first thing is, yeah, you understand the condition of women in India at the time of partition. Okay, at the time of partition, the condition of women, especially the abducted and returned women. You comprehend different mentalities of people to accept their women. Yes, the different mentalities of men in accepting their women. Idu kuda nimage gottaayitu. You know the content of this section of the story. Okay, you know very well what happened in this section of the story. Ivattina paathadalli athu ivattina bhagadalli yen nadittu annodu nimage chennagi gottagide. Okay, dear students, now let us look at the multiple choice questions, and question number 1 is here for you. Go through it. Where does Sundar Lal rehabilitate his wife if he gets another chance? Okay, option 1, that means A, in his hut; B, in his mind; C, in his palace; D, in his heart. Yes,
Answer is very easy, and you are right. Here is your answer. Yes, in his heart. He will rehabilitate her in his heart. Question number two. Sundarlal agitated for according the abducted women the respect due to a wife, sister, mother, all the above. Just think about it. Respect due to a wife, sister, mother, all the above. Yes, dear students, you are right. And here is the answer. D, all the above. Good. Question number three. People listen to Sundarlal's exhortations always with patience. Exhortation means strong advice. True, false. Think, always with patience. And here is the answer. False. Yeah, sometimes with patience, sometimes with irritation. Question number four. Who arranged for the exchange of women between India and Pakistan? Mridula Gaikwad, Mridula Sarangi, Mridula Rani, Mridula Sarabhai. Yes, think about the right answer. Excuse me. Yes, dear students, you are right. Here is your answer. G. Mridula Sarabhai. Last question. Name the lawyer who was the president of the Rehabilitation of Arts Committee. Yeah, very easy, I think. Kalka Prasad, Narayan Prasad, Neki Ram, Narayan Bawa. Yes, the lawyer, the president of Rehabilitation of Arts Committee. Yes, here it is. A. Kalka Prasad. Okay, dear students. So here, multiple choice questions are over. Okay, now let us look at the reference. Literary Inspirations, Board of Editors, Dabangan University. This book is taken as a reference to prepare this class, dear students. Okay, now, thank you for watching and listening to this class. Okay, have a memorable day. And of course, if possible, you go through the remaining part of the story in the text. Now it is time to conclude the class.